ಓಕೆ, ನಾವು ಇವತ್ತಿನ ಈ ಒಂದು ತರಗತಿಯಲ್ಲಿ 1789 ಫ್ರಾನ್ಸಿನ ಮಹಾಕ್ರಾಂತಿ ಅನ್ನೋದ್ರ ಕುರಿತು ನಾವಿಲ್ಲಿ ಅಧ್ಯಯನವನ್ನು ಇವತ್ತು ಮಾಡ್ತಾ ಇದ್ದೀವಿ. ಈ ಫ್ರಾನ್ಸಿನ ಮಹಾಕ್ರಾಂತಿ ಅಂತಕ್ಕಂಥದ್ದು ವಿಶ್ವದ ಅಥವಾ ಈ ಒಂದು ಯುರೋಪದ ಅಥವಾ ವಿಶ್ವದ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಫ್ರಾನ್ಸಿನ ಇತಿಹಾಸದಲ್ಲಿ ಜರುಗಿರ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಘಟನೆ. ಹಲವಾರು ಶತಮಾನಗಳ ಕಾಲಾವಧಿಯಿಂದ ಫ್ರಾನ್ಸಿನ ನಿರಂಕುಶ ಅಧಿಕಾರದ ವಿರುದ್ಧ ಜನಸಾಮಾನ್ಯರು ಇಲ್ಲಿ ಕ್ರಾಂತಿಯನ್ನು ಕೈಗೊಂಡು ಇಡೀ ವಿಶ್ವಕ್ಕೆ ಈ ಸ್ವತಂತ್ರ, ಸಮಾನತೆ ಹಾಗೂ ಭ್ರಾತೃತ್ವದ ಅಂಶಗಳನ್ನು ಇಲ್ಲಿ ಕೊಡುಗೆಯನ್ನಾಗಿ ಇಲ್ಲಿ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಒಂದು ಮಹಾಕ್ರಾಂತಿ ಅಂದರೆ ಅದು 1789 ಒಂದು ಫ್ರಾನ್ಸಿನ ಮಹಾಕ್ರಾಂತಿ ಅಂತ ಹೇಳ್ತಾರೆ. ಹೀಗೆ ಈ ಒಂದು ಫ್ರಾನ್ಸಿನ ಕ್ರಾಂತಿ ಆರಂಭದಿಂದಾಗಿ ಯುರೋಪಿನ ಇತಿಹಾಸದಲ್ಲಿ ಒಂದು ರಾಷ್ಟ್ರದಲ್ಲಿ ಒಂದು ಘಟನೆಯಲ್ಲಿ ಒಬ್ಬ ವ್ಯಕ್ತಿಯಲ್ಲಿ ಇದು ವಿಲೀನಗೊಂಡಿತು ಅಂತ. ಹಾಗಾದರೆ ಈ ಒಂದು ಕ್ರಾಂತಿ ಅಂತಕ್ಕಂಥದ್ದು ಯುರೋಪಿನ ಇತಿಹಾಸದಲ್ಲಿ ಒಂದು ರಾಷ್ಟ್ರದಲ್ಲಿ ಒಂದು ವ್ಯಕ್ತಿಯಲ್ಲಿ ಒಂದು ಘಟನೆಯಲ್ಲಿ ಇದು ವಿಲೀನಗೊಂಡಿತು ಅಂತಂದರೆ ಆ ರಾಷ್ಟ್ರವೇ ಫ್ರಾನ್ಸ್ ಅಂತಕ್ಕಂಥದ್ದು, ಆ ಘಟನೆಯೇ ಫ್ರಾನ್ಸಿನ ಕ್ರಾಂತಿ ಅಂತಕ್ಕಂಥದ್ದು, ಆ ಒಬ್ಬ ವ್ಯಕ್ತಿಯ ನೆಪೋಲಿಯನ್ ಬೊನಪಾರ್ಟೆ ಅಂತಕ್ಕಂಥದ್ದನ್ನು ಇತಿಹಾಸಕಾರರು ಇಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾರೆ. ಹೀಗಾಗಿ ಈ ಒಂದು ಫ್ರಾನ್ಸಿನ ಮಹಾಕ್ರಾಂತಿ ಅಂತಕ್ಕಂಥದ್ದು ಉಂಟಾಗಿ ಇದು ಫ್ರಾನ್ಸಿನಲ್ಲಿ ಸಾಮಾಜಿಕವ ಆರ್ಥಿಕವಾಗಿರ್ತಕ್ಕಂತಹ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಸರ್ಕಾರವನ್ನು ಸ್ಥಾಪಿಸಬೇಕು ಅಂತಕ್ಕಂತಹ ಒಂದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶವನ್ನು ಹೊಂದಿರತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂಥ ಕ್ರಾಂತಿಯೇ ಈ ಒಂದು ಫ್ರಾನ್ಸಿನ ಮಹಾಕ್ರಾಂತಿ ಅಂತ ಹೇಳ್ತಾರೆ. ಹೀಗಾಗಿ ವಿಶ್ವದ ಅಥವಾ ಯುರೋಪದ ಇತಿಹಾಸದಲ್ಲಿ ಉಂಟಾಗಿರ್ತಕ್ಕಂತಹ ಈ ಫ್ರಾನ್ಸಿನ ಮಹಾಕ್ರಾಂತಿ ಅಂತಕ್ಕಂಥದ್ದು ಒಂದು ರಾಷ್ಟ್ರದಲ್ಲಿ ಒಬ್ಬ ವ್ಯಕ್ತಿಯಲ್ಲಿ ಒಂದು ಘಟನೆಯಲ್ಲಿ ಅದು ಇಲ್ಲಿ ವಿಲೀನಗೊಂಡಿತು ಅಂತ ಹೇಳ್ತಾರೆ. ಆ ರಾಷ್ಟ್ರವೇ ಫ್ರಾನ್ಸ್, ಆ ಘಟನೆಯ ಫ್ರಾನ್ಸಿನ ಮಹಾಕ್ರಾಂತಿ, ಆ ವ್ಯಕ್ತಿಯೇ ನೆಪೋಲಿಯನ್ ಬೊನಪಾರ್ಟೆ ಅಂತ ಹೇಳ್ತೀವಿ. ಯಾಕಂದರೆ ನೆಪೋಲಿಯನ್ ಬೊನಪಾರ್ಟೆ ಅಂತಕ್ಕಂಥವನು ವಿಶ್ವದ ಒಬ್ಬ ಸಮಕಾಲೀನವಾಗಿರ್ತಕ್ಕಂತಹ ಒಬ್ಬ ಶ್ರೇಷ್ಠ ಚಕ್ರವರ್ತಿಗಳಲ್ಲಿ ಈತನೂ ಕೂಡ ಒಬ್ಬ. ಈತ ಫ್ರಾನ್ಸಿನ ಕ್ರಾಂತಿಯ ಶಿಶು ಅಂತಕ್ಕಂಥ ಹೆಗ್ಗಳಿಕೆಯ ಮಾತನ್ನು ಅವನಿಲ್ಲಿ ವ್ಯಕ್ತಪಡಿಸ್ತಾನೆ. ಸೊ ಈ ಹಿನ್ನೆಲೆಯನ್ನು ನಾವಿಲ್ಲಿ ನೋಡಿದಾಗ ಫ್ರಾನ್ಸಿನ ಒಂದು ಮಹಾಕ್ರಾಂತಿ ಅಂತಕ್ಕಂಥದ್ದು 1789 ಕಾಲಾವಧಿಯಲ್ಲಿ ಯಾಕೆ ಸಂಭವಿಸಿತು ಅಂತ ನಾವಿಲ್ಲಿ ನೋಡಿದಾಗ ಅನೇಕ ಅಂಶಗಳು ಕೂಡ ಈ ಫ್ರಾನ್ಸಿನ ಮಹಾಕ್ರಾಂತಿ ಸಂಭವಿಸೋದಕ್ಕೆ ಅವಿಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಇಲ್ಲಿ ಕಾರಣಗಳಾಗ್ತವೆ. ಅಂತಹ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳಲ್ಲಿ ನಾವು ಕೆಲವೊಂದು ಅಂಶಗಳನ್ನು ಇವತ್ತಿನ ತರಗತಿಯಲ್ಲಿ ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ಒಂದು ರಾಜಕೀಯ ಕಾರಣ ಅಂತಕ್ಕಂಥದ್ದು ಒಂದು. ಹಾಗರೆ ಈ ಫ್ರಾನ್ಸ್ ಅಂತಕ್ಕಂತಹ ದೇಶದಲ್ಲಿ ಕ್ರಾಂತಿಯ ಪೂರ್ವದಲ್ಲಿ ಅಧಿಕಾರದಲ್ಲಿದ್ದಂತಹ ಒಂದು ರಾಜಮನೆತನ ಯಾವುದು, ಯಾವ ಸಂತತಿ ಅಂತಕ್ಕಂಥದ್ದು ಆಳ್ವಿಕೆ ಮಾಡ್ತಾ ಇತ್ತು, ಹಾಗರೆ ಆ ಸಂತತಿಯ ಪ್ರಮುಖ ದೊರೆಗಳು ಯಾರು, ಹಾಗರೆ ಯಾವ ದೊರೆಯ ಕಾಲಾವಧಿಯಲ್ಲಿ ಫ್ರಾನ್ಸಿನ ಮಹಾಕ್ರಾಂತಿ ಇಲ್ಲಿ ಪ್ರಾರಂಭಗೊಂಡು ಅದು ಉಲ್ಬಣಗೊಂಡಿರ್ತಕ್ಕಂತಹ ಒಂದು ಅವಧಿ ಏನು ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಧ್ಯಯನ ಮಾಡತಕ್ಕಂಥದ್ದು ಅದೊಂದು ರಾಜಕೀಯವಾಗಿರ್ತಕ್ಕಂಥ ಕಾರಣ. ಹಾಗರೆ ಬೋರ್ಬನ್ ಅಂತಕ್ಕಂಥ ಒಂದು ಸಂತತಿ ಹಲವಾರು ಶತಮಾನಗಳ ಅವಧಿಯವರೆಗೆ ಈ ಒಂದು ಫ್ರಾನ್ಸ್ ದೇಶವನ್ನು ಆಳ್ವಿಕೆ ಮಾಡ್ತಾ ಇತ್ತು. ಇಂಥ ಒಂದು ಬೋರ್ಬನ್ ಅಂತಕ್ಕಂತಹ ಒಂದು ಮನೆತನದ ಆಳ್ವಿಕೆ ಹೇಗಿತ್ತು ಫ್ರಾನ್ಸಿನ ಒಂದು ಇತಿಹಾಸದಲ್ಲಿ ಅಂತ ನಾವಿಲ್ಲಿ ನೋಡಿದಾಗ ಅದು ಒಂದು ನಿರಂಕುಶವಾಗಿರ್ತಕ್ಕಂತಹ ರಾಜಪ್ರಭುತ್ವವಾಗಿತ್ತು ಅಂತ ಹೇಳ್ತಾರೆ. ಹಾಗರೆ ಯಾವುದೇ ಅಂಕುಶವಿಲ್ಲದೆ ಇರತಕ್ಕಂಥ ಒಂದು ಆಳ್ವಿಕೆ ಅಂತಕ್ಕಂಥದ್ದು ಒಂದು ದೇಶದಲ್ಲಿ ನೆಲೆಗೊಂಡಿತ್ತು ಅಂತಂದಾಗ ಅದು ಪ್ರಜೆಗಳ ಕಲ್ಯಾಣವನ್ನು ಅದು ಹೊರತಾಗಿರುತ್ತೆ. ಇಂತಹ ಒಂದು ದೃಷ್ಟಿಯಿಂದ ಈ ಒಂದು ನಿರಂಕುಶವಾಗಿರ್ತಕ್ಕಂತಹ ರಾಜಪ್ರಭುತ್ವ ಅಂತಕ್ಕಂಥದ್ದು ಫ್ರಾನ್ಸ್ದಲ್ಲಿತ್ತು. ಆ ದೃಷ್ಟಿಯಿಂದ ಇಲ್ಲಿ ಯುರೋಪಿನ ಮಹಾರಾಜ ಅಂತಕ್ಕಂಥ ಮುಂದೆ ಕರೆಯಲ್ಪಟ್ಟಿರ್ತಕ್ಕಂಥ ಫ್ರಾನ್ಸಿನ ಒಬ್ಬ ಅರಸ ಅಧಿಕಾರದಲ್ಲಿದ್ದ, ಆತ 14ನೆಯ ಲೂಯಿ ಅಂತ ಹೇಳ್ತಾನೆ. ಯುರೋಪಿನ ಮಹಾರಾಜ ಇದೊಬ್ಬ ಫ್ರಾನ್ಸ್ ದೇಶದ ಅರಸನಾಗಿ ಇಡೀ ಯುರೋಪಿನ ಮಹಾರಾಜ ತಾನು ಅಂತಕ್ಕಂಥ ಒಂದು ಹೆಗ್ಗಳಿಕೆಯ ಮಾತನ್ನು ಇಲ್ಲಿ ಹೇಳ್ತಾ ಇದ್ದ. ಇಂಥ ಒಬ್ಬ 14ನೇ ಲೂಯಿ ಹೇಳ್ತಾನೆ, ನಾನೇ ಸರ್ಕಾರ, ಇಲ್ಲಿ ನಾನೇ ರಾಜ್ಯ ಅಂತಕ್ಕಂಥ ಅಂಶವನ್ನು ಹೇಳ್ತಿದ್ದೆ. ಪ್ರಜೆಗಳ ಒಳಿತನ್ನು ಕಡೆಗಣಿಸಿ ನಿರಂಕುಶವಾಗಿರ್ತಕ್ಕಂಥ ಪ್ರಭುತ್ವವನ್ನು ಆತ ಹೊಂದಿ ಮನಬಂದಂತೆ ಆಳ್ವಿಕೆಯನ್ನು ಕೈಗೊಂಡಿರ್ತಕ್ಕಂಥ ಈ ಒಬ್ಬ ಅರಸ ನಾನೇ ರಾಜ್ಯ ನಾನೇ ಸರ್ಕಾರ ಅಂತಕ್ಕಂತಹ ಒಂದು ಹೇಳಿಕೆಯನ್ನು ಅವನು ವ್ಯಕ್ತಪಡಿಸ್ತಾ ಇದ್ದ.
ಪರೀಕ್ಷೆ ದೃಷ್ಟಿಯಿಂದ ನಾವಿಲ್ಲಿ ನೋಡಿದಾಗ ನಾನೇ ರಾಜ್ಯ ನಾನೇ ಸರ್ಕಾರ ಅಂತಕ್ಕಂಥ ಹೇಳಿಕೆಯನ್ನು ವ್ಯಕ್ತಪಡಿಸ್ತಕ್ಕಂತಹ ಅರಸನ್ಯಾರು ಅಂತ ಪ್ರಶ್ನೆ ಬಂದರೆ ಆಗ ನಾವು ಹೆಸರನ್ನು ಬರಿತೀವಿ, ಆತ 14ನೆಯ ಲೂಯಿ ಅಂತಕ್ಕಂಥ ಹೆಸರನ್ನು ಬರಿತೀವಿ. ಹಾಗಾದ್ರೆ ಇಂತಹ ಒಬ್ಬ ಅರಸರು ಈ ಲೂಯಿ ಅಂತಕ್ಕಂಥ ದೊರೆಗಳು ಏನು ಫ್ರಾನ್ಸ್ ದೇಶವನ್ನು ಆಳ್ವಿಕೆಯನ್ನು ಇವರು ಮಾಡ್ತಾ ಇದ್ರು, ಇಂತಹ ದೊರೆಗಳು ದೈವಿಕ ಸಿದ್ಧಾಂತದಲ್ಲಿ ನಂಬಿಕೆ ಇವನು ಪ್ರಜೆಗಳ ಹಿತವನ್ನು ಕಡೆಗಣಿಸಿಬಿಟ್ಟಿದ್ದ. ದೈವಿಕ ಸಿದ್ಧಾಂತದಲ್ಲಿ ನಂಬಿಕೆಯನ್ನು ಹೊಂದಿ ಪ್ರಜೆಗಳ ಹಿತವನ್ನು ಕಡೆಗಣಿಸಿ ಮನಬಂದಂತೆ ಆಳ್ವಿಕೆಯನ್ನು ಆತ ಮಾಡ್ತಾ ಇದ್ದ ಆತನೆಯ ಒಂದು 14ನೆಯ ಲೂಯಿ ಅಂತಕ್ಕಂಥವನು. ಹೀಗೆ ದೈವಿಕ ಸಿದ್ಧಾಂತದಲ್ಲಿ ಅಂದರೆ ದೇವರೇ ನಮಗೆ ಆಳ್ವಿಕೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥವರು ಅಂತಕ್ಕಂಥ ಉದ್ದೇಶವನ್ನು ಅವರು ಹೊಂದಿ ಪ್ರಜೆಗಳ ಹಿತವನ್ನು ಸಂಪೂರ್ಣವಾಗಿ ಕಡೆಗಣಿಸಿ ಆಳ್ವಿಕೆಯನ್ನು ಮಾಡ್ತಕ್ಕಂಥ 14ನೇ ಲೂಯಿ ಅಂತಕ್ಕಂಥವನು ತಾನೊಬ್ಬ ಯುರೋಪಿನ ಮಹಾರಾಜ ಅಂತಕ್ಕಂಥ ಹೆಗ್ಗಳಿಕೆಯನ್ನು ಇಲ್ಲಿ ಹೇಳ್ತಾ ಇದ್ದ. ನಾನೇ ರಾಜ್ಯ ನಾನೇ ಸರ್ಕಾರ ಅಂತಕ್ಕಂತಹ ಒಂದು ಅಂಶವನ್ನು ಇಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದ. ಈ ದೃಷ್ಟಿಯಿಂದ ಒಟ್ಟಾರೆಯಾಗಿ ಪ್ರಜೆಗಳ ಹಿತವನ್ನು ಆತ ಸಂಪೂರ್ಣವಾಗಿ ಇಲ್ಲಿ ಕಡೆಗಣಿಸಿಬಿಟ್ಟಿದ್ದ. ಯಾವಾಗೊಬ್ಬ ಅರಸ ಪ್ರಜೆಗಳ ಹಿತವನ್ನು ಅನುಸಾರವಾಗಿ ಆಳ್ವಿಕೆಯನ್ನು ಮಾಡಿದಾಗ ಅಲ್ಲೊಂದು ಪ್ರಜಾ ಕಲ್ಯಾಣವಾಗಿರ್ತಕ್ಕಂಥ ರಾಜ್ಯವನ್ನು ನಾವು ನಿರೀಕ್ಷಿಸಬಹುದು. ಆದರೆ ಮನಬಂದಂತೆ ತನ್ನ ಆಳ್ವಿಕೆಯನ್ನು ಅವನು ಮುಂದುವರೆಸ್ತಾ ಹೋತಾ ಅಂತಂದರೆ ಆಳ್ವಿಕೆಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಜಾ ಕಲ್ಯಾಣಕರವಾಗಿರ್ತಕ್ಕಂಥ ಅಂಶವನ್ನು ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಇವನು ಉತ್ತರಾಧಿಕಾರಿಯಾಗಿ ಅಧಿಕಾರಕ್ಕೆ ಬಂದಿರತಕ್ಕಂತಹ ಮತ್ತೊಬ್ಬ ಅರಸನ್ಯಾರು ಅಂತಂದರೆ ಅವನು ಈ ಒಬ್ಬ 15ನೇ ಲೂಯಿ ಅಂತಕ್ಕಂಥವನು. 14ನೇ ಲೂಯಿಯ ಉತ್ತರಾಧಿಕಾರಿಯಾಗಿ ಫ್ರಾನ್ಸ್ನ ಇತಿಹಾಸದಲ್ಲಿ ಕ್ರಾಂತಿಯ ಪೂರ್ವದ ಕಾಲಾವಧಿಯಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಒಬ್ಬ ದೊರೆಯಿದ್ದ. ಆತ 15ನೇ ಲೂಯಿ ಅಂತಕ್ಕಂಥ ಒಬ್ಬ ಅರಸ. 15 ಲೂಯಿಗೆ ರಾಷ್ಟ್ರವನ್ನು ಆಳ್ವಿಕೆ ಮಾಡತಕ್ಕಂಥ ಸಾಮರ್ಥ್ಯವನ್ನು ಅವನು ಹೊಂದಿರಲಿಲ್ಲ. ಒಬ್ಬ ಅರಸ ಅಂತಂದರೆ ಅವನು ರಾಜ್ಯದ ರಕ್ಷಣೆಯನ್ನು ಅವನ ಒಂದು ಧರ್ಮ, ಪ್ರಜೆಗರ ಒಳಿತನ್ನು ಕಾಪಾಡ್ತಕ್ಕಂಥದ್ದು ಅವನ ಧರ್ಮವಾಗಿರುತ್ತೆ. ಈ ದೃಷ್ಟಿಯಿಂದ ಇವನ ಆಳ್ವಿಕೆಯ ಕಾಲಾವಧಿಯಲ್ಲಿ ಹಲವಾರು ಯುದ್ಧಗಳಾಗ್ತವೆ. 15ನೇ ಲೂಯಿ ಆಳ್ವಿಕೆಯ ಕಾಲಾವಧಿಯಲ್ಲಿ ಏನಾಗುತ್ತೆ, ಹಲವಾರು ಯುದ್ಧಗಳಾಗ್ತವೆ. ಈ ಹಲವಾರು ಯುದ್ಧಗಳು ಆದಂಥ ಸಂದರ್ಭದಲ್ಲಿ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಯುದ್ಧ ಯಾವುದು ಅಂದರೆ ಆಸ್ಟ್ರಿಯಾ ದೇಶದ ಒಂದು ಉತ್ತರಾಧಿಕಾರಕ್ಕಾಗಿ ನಡೆದಿರತಕ್ಕಂಥ ಒಂದು ಪ್ರಮುಖವಾಗಿರತಕ್ಕಂಥ ಯುದ್ಧ. ಆಸ್ಟ್ರಿಯಾ ದೇಶದ ಉತ್ತರಾಧಿಕಾರಕ್ಕಾಗಿ ಇಲ್ಲಿ ಯುದ್ಧ ಉಂಟಾಯಿತು. ಅದರಲ್ಲಿ ಫ್ರಾನ್ಸ್ಗೆ ಅಪಾರವಾಗಿರ್ತಕ್ಕಂಥ ಹಿನ್ನಡೆ ಉಂಟಾಯಿತು. ಇನ್ನು ಸಪ್ತವಾರ್ಷಿಕ ಕದನ ಅಂತಕ್ಕಂಥದ್ದು ಕೂಡ ಇಲ್ಲಿ ಉಂಟಾಗತ್ತೆ. ಈ ಸಪ್ತವಾರ್ಷಿಕ ಕದನ ಅಂತಕ್ಕಂಥದ್ದು ಕೂಡ ಏನು 1756 63ರ ಕಾಲಾವಧಿಯಲ್ಲಿ ಸುಮಾರು ಸತತವಾಗಿ 7 ವರ್ಷಗಳ ಒಂದು ಅವಧಿಯವರೆಗೆ ಈ ಸಪ್ತವಾರ್ಷಿಕ ಕದನ ಅಂತಕ್ಕಂಥದ್ದು ಏನು ಉಂಟಾಯಿತು. ಅಂತಹ ಯುದ್ಧಗಳಲ್ಲೂ ಕೂಡ ಫ್ರಾನ್ಸ್ಗೆ ಅಪಾರವಾಗಿರ್ತಕ್ಕಂಥ ಹಿನ್ನಡೆ ಉಂಟಾಯಿತು. ಸೊ ಈ ಹಿನ್ನಡೆಯಿಂದಾಗಿ ಫ್ರಾನ್ಸ್ ಅಂತಕ್ಕಂಥ ದೇಶ ಇನ್ನೂ ಹಲವಾರು ಯುದ್ಧಗಳಲ್ಲಿ ಇಲ್ಲಿ ಪರಾಭವಗೊಂಡಿತ್ತಲ್ಲದೇ ಸಹಜವಾಗಿ ಯುದ್ಧದಲ್ಲಿ ಪರಾಭವ ಹೊಂತ ಹೋದ ಹಾಗೆ ಅದು ರಾಜ್ಯದ ಅಥವಾ ರಾಷ್ಟ್ರದ ಒಂದು ಖಜಾನೆಯ ಮೇಲೆ ಆರ್ಥಿಕವಾಗಿರ್ತಕ್ಕಂಥ ಹೊರೆಯನ್ನು ಅದು ಉಂಟು ಮಾಡುತ್ತೆ. ಹೀಗೆ ನಿರಂತರವಾಗಿರ್ತಕ್ಕಂಥ ಸೋಲು ಅಥವಾ ಸರಣಿ ಸೋಲು ಅಂತ ನಾವಿಲ್ಲಿ ಹೇಳ್ಬೋದು. ಆಸ್ಟ್ರಿಯಾದ ಉತ್ತರಾಧಿಕಾರತ್ವದ ಮೇಲೆ ಉಂಟಾಗಿರ್ತಕ್ಕಂಥ ಯುದ್ಧದಲ್ಲಿ ಪರಾಭವ, ಸಪ್ತವಾರ್ಷಿಕ ಕದನದಲ್ಲಿ ಕೂಡ ಪರಾಭವ, ಹೀಗೆ ಇನ್ನೂ ಹಲವಾರು ಯುದ್ಧಗಳಲ್ಲಿ ಇವರು ಸರಣಿ ಸೋಲುಗಳನ್ನು ಏನು ಅನುಭವಿಸಿದರು ಫ್ರಾನ್ಸ್ ದೇಶದ ಈ 15ನೇ ಲೂಯಿಯ ಅಧಿಕಾರದ ಅವಧಿಯಲ್ಲಿ ಆಗಿರತಕ್ಕಂಥ ಯುದ್ಧಗಳಲ್ಲಿ ಆರ್ಥಿಕವಾಗಿರ್ತಕ್ಕಂಥ ಹೊರೆ ಅಲ್ಲಿ ಉಂಟು ಮಾಡಿತು. ಆದರೆ ಈ ಅರಸರ ಒಂದು ಚಟುವಟಿಕೆ ಹೇಗಿತ್ತು ಅಂದರೆ ಕೇವಲ ಪ್ರಾಪಂಚಿಕವಾಗಿರ್ತಕ್ಕಂಥ ಸುಖಭೋಗಗಳಲ್ಲಿ ತಮ್ಮನ್ನು ತಾವು ಇಲ್ಲಿ ಒಳಪಡಿಸಿಕೊಂಡಿದ್ದರು. ಯಾವುದೇ ಸಮಸ್ಯೆಗಳ ಕಡೆ ತಮ್ಮ ಗಮನವನ್ನು ತಮ್ಮ ಚಿತ್ತವನ್ನು ಅವರು ಕೇಂದ್ರೀಕರಿಸಲಿಲ್ಲ. ಪ್ರಜೆಗಳ ಒಳಿತನ್ನು ಕೂಡ ಅವರಲ್ಲಿ ಕಡೆಗಣಿಸಿ ತಮ್ಮ ಪ್ರಾಪಂಚಿಕವಾಗಿರ್ತಕ್ಕಂಥ ಸುಖಭೋಗಗಳಲ್ಲಿ ಮಾತ್ರ ಇಲ್ಲಿ ವಿಲೀನವಾಗಿತ್ತು. ಸಹಜವಾಗಿ ರಾಷ್ಟ್ರದ ಹಿತವನ್ನು ಇಲ್ಲಿ ಕಡೆಗಣಿಸಿದ ಹಾಗಾಯಿತು. ಇದರ ಪರಿಣಾಮ ಏನು ಅಂತಂದರೆ ಅವನು ಹೇಳ್ತಾ ಇದ್ದ, ಇಷ್ಟೆಲ್ಲ ಪ್ರಾಪಂಚಿಕ ಸುಖಭೋಗಗಳಲ್ಲಿ ತನ್ನನ್ನು ತಾನು ವಿಲೀನಗೊಳಿಸಿಕೊಂಡಿದ್ದರೂ ಕೂಡ ನನ್ನ ಆಳ್ವಿಕೆಯ ನಂತರ ಜಲಪ್ರಳಯ ಅಂತ ಅವನಿಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದ. ಅಂದರೆ ಪ್ರಜೆಗಳಲ್ಲಿ ಒಂದು ಭಯವನ್ನು ಉಂಟು ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ಆತ ಇಲ್ಲಿ ಉಂಟು ಮಾಡ್ತಾ ಇದ್ದ. ಹೀಗೆ 15ನೇ ಲೂಯಿಯ ಆಳ್ವಿಕೆಯ ತರುವಾಯ ಮತ್ತೊಬ್ಬ ಲೂಯಿ ಅಧಿಕಾರಕ್ಕೆ ಬಂದ, ಅವನೇ 16ನೇ ಲೂಯಿ ಅಂತಕ್ಕಂಥವನು.
ಹದಿನಾರನೇ ಲೂಯಿ ಈ ಕ್ರಾಂತಿಯ ಸಮಯದಲ್ಲಿದ್ದಂತಹ ಒಬ್ಬ ಫ್ರಾನ್ಸಿನ ದೊರೆ ಅಂತ ಹೇಳ್ತಾರೆ. ಕ್ರಾಂತಿಯ ಸಮಯದಲ್ಲಿದ್ದಂತಹ ಒಬ್ಬ ಫ್ರಾನ್ಸಿನ ದೊರೆ. ಎಕ್ಸಾಂಪಲ್ ಪ್ರಶ್ನೆ ಕೇಳ್ತಾರೆ, ಫ್ರಾನ್ಸಿನ ಕ್ರಾಂತಿಯ ಕಾಲಾವಧಿಯಲ್ಲಿದ್ದಂಥ ಫ್ರಾನ್ಸಿನ ದೊರೆ ಯಾರು ಅಂತ ನಮ್ಮ ಪ್ರಶ್ನೆ ಕೇಳಿದಾಗ ನಾವಲ್ಲಿ ಹೇಳ್ತೀವಿ, ಆತ ಹದಿನಾರನೇ ಲೂಯಿ ಅಂತಕ್ಕಂಥವನು, ಫ್ರಾನ್ಸಿನ ಕಾಲಾವಧಿಯಲ್ಲಿದ್ದಂಥ ಒಬ್ಬ ಪ್ರಮುಖವಾಗಿರ್ತಕ್ಕಂಥ ದೊರೆ ಅಂತಕ್ಕಂಥದ್ದನ್ನು ಇಲ್ಲಿ ವಿಶ್ಲೇಷಣೆಯನ್ನು ಮಾಡ್ತೀವಿ. ಸೊ ಈ ನಿಟ್ಟಿನಿಂದ ಹದಿನಾರನೇ ಲೂಯಿಯ ಒಂದು ಗುಣಗಳೇನು, ಇವನು ಅಸಮರ್ಥನಾಗಿದ್ದ ಸಮರ್ಥನಾಗಿರ್ತಕ್ಕಂಥ ದೊರೆಯಾಗಿದ್ದ ಅಂತ ನಾವಿಲ್ಲಿ ಪ್ರಶ್ನಿಸಿಕೊಂಡ್ರೆ ಇವನು ಕೂಡ ಒಬ್ಬ ಅಸಮರ್ಥನಾಗಿರ್ತಕ್ಕಂಥ ಒಬ್ಬ ಅರಸನಾಗಿದ್ದ. ಹೀಗೆ ಈ ಫ್ರಾನ್ಸಿನ 14 15 ಮತ್ತು 16ನೇ ಲೂಯಿಗಳ ಆಳ್ವಿಕೆಯನ್ನು ನಾವು ಇಲ್ಲಿ ನೋಡಿದಾಗ ಇವನು ಸ್ವಭಾವಸತ ಒಳ್ಳೆಯವ, ಗುಣದಿಂದ ಏನೋ ಒಳ್ಳೆಯವನಾಗಿದ್ದ ಆದರೆ ದುರ್ಬಲನಾಗಿರ್ತಕ್ಕಂಥ ಅರಸ. ಸ್ವಭಾವ ಒಳ್ಳೆಯದಿದ್ದು ಅರಸ ದುರ್ಬಲನಾದರೆ ಪ್ರಜೆಗಳ ಒಳಿತನ್ನು ಈತ ಕಾಪಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವನು ಸಂಪೂರ್ಣವಾಗಿ ವಿಫಲನಾಗಿದ್ದ. ಈ ನಿಟ್ಟಿನಿಂದ ಸ್ವಭಾವಸತ ಒಳ್ಳೆಯವನಾಗಿದ್ದರೂ ಕೂಡ, ಗುಣದಿಂದ ಒಳ್ಳೆಯವನಾಗಿದ್ದರೂ ಕೂಡ ರಾಜನಾಗಿ ಇವನೊಬ್ಬ ಕೆಟ್ಟ ಆಡಳಿತಗಾರ ಅಂತ ಹೇಳ್ತಾರೆ ಇತಿಹಾಸಕಾರ. ಏನು ಹೀಗಂದರೆ, ವ್ಯಕ್ತಿಯಲ್ಲಿರ್ತಕ್ಕಂಥ ಸ್ವಭಾವ ಒಳ್ಳೆಯದು, ಆದರೆ ಅವನು ಆಡಳಿತ ಮಾಡ್ತಕ್ಕಂಥ ವೈಖರಿ ಇತ್ತಲ್ಲ, ಆ ಆಡಳಿತದ ವೈಖರಿ ಅದು ಅತ್ಯಂತ ದುರ್ಬಲವಾಗಿತ್ತು. ಯಾವಾಗ ಒಬ್ಬ ಅರಸ ಕೈಗೊಳ್ತಕ್ಕಂಥ ಆಡಳಿತದ ವೈಖರಿ ದುರ್ಬಲವಾಗುತ್ತೋ ಅವನೊಬ್ಬ ಅಸಮರ್ಥನಾಗಿರ್ತಕ್ಕಂಥ ಅರಸನಾಗ್ತಾನೆ, ಅವನೊಬ್ಬ ಕೆಟ್ಟ ಅರಸನಾಗ್ತಾನೆ, ಅವನೊಬ್ಬ ಕೆಟ್ಟ ಆಡಳಿತಗಾರನಾಗ್ತಾನೆ. ಯಾಕೆ ಇವನೊಬ್ಬ ಅಸಮರ್ಥನಾಗಿರ್ತಕ್ಕಂಥ ದೊರೆಯಾಗಿದ್ದ, ಯಾಕೆ ಇವನೊಬ್ಬ ಕೆಟ್ಟ ಆಡಳಿತಗಾರನಾಗಿದ್ದ? ಯಾವಾಗ ಒಬ್ಬ ವ್ಯಕ್ತಿ ಅಂತಕ್ಕಂಥವನು ಪರರ ಕೈಗೊಂಬೆಯಾಗ್ತಾನೋ ಆಗ ಅವನೊಬ್ಬನ ಅಸಮರ್ಥನಾಗಿರ್ತಕ್ಕಂಥ ವ್ಯಕ್ತಿ ಆಗ್ತಾನೆ. ಹಾಗರೆ ಇವನು ಯಾರ ಕೈಗೊಂಬೆಯಾಗಿದ್ದ 16ನೇ ಲೂಯಿ ಅಂತಕ್ಕಂಥವನು ಅಂತ ನಾವಿಲ್ಲಿ ಪ್ರಶ್ನಿಸಿಕೊಂಡಾಗ, ಈ 16ನೇ ಲೂಯಿ ಅಂತಕ್ಕಂಥವನು ಈತ ಇಲ್ಲಿ ಶ್ರೀಮಂತರ ಅಂದರೆ ನೊಬೆಲ್ಲರ ಮತ್ತು ಪಾದ್ರಿಗಳ ಒಂದು ಪ್ರಭಾವಕ್ಕೆ ಈತ ಒಳಗಾಗಿದ್ದ. ಅಂದರೆ ಒಂದು ಕಡೆ ಧರ್ಮದ ಪ್ರಭಾವಕ್ಕೆ ಒಳಗಾಗಿದ್ದ, ಮತ್ತೊಂದು ಕಡೆ ಶ್ರೀಮಂತರ ಪ್ರಭಾವಕ್ಕೆ ಈತ ಒಳಗಾಗಿ ತನ್ನ ಒಂದು ಸ್ವಂತಿಕೆಯನ್ನು ಈತ ಕಳೆದುಕೊಂಡಿದ್ದ. ಅದರ ಜೊತೆಗೇ ಮತ್ತೊಂದು ಇವನ ಅಸಮರ್ಥತೆಗೆ ಕಾರಣ ಏನು ಅಂತ ನಾವು ನೋಡಿದಾಗ, ಆಸ್ಟ್ರಿಯಾದ ರಾಜಕುಮಾರಿಯಾಗಿರ್ತಕ್ಕಂತಹ ಮೇರಿ ಆಂಟೋನಿಯೆಟ್ ಅಂತಕ್ಕಂಥವಳನ್ನು ಈತ ವಿವಾಹವಾಗಿದ್ದ. ಹೀಗೆ ಆಸ್ಟ್ರಿಯಾದ ರಾಜಕುಮಾರಿಯಾಗಿರ್ತಕ್ಕಂಥ ಮೇರಿ ಆಂಟೋನಿಯೆಟ್ ಅಂತಕ್ಕಂತಹ ಈ ಆಂಟೋನಿಯೆಟ್ ಅಂತಕ್ಕಂತಹ ಈ ಒಬ್ಬ ರಾಜಕುಮಾರಿಯನ್ನು ಏನು ವಿವಾಹವಾಗಿದ್ದ, ಇದನ್ನು ಫ್ರೆಂಚರ ಒಂದು ಪ್ರಜೆಗಳು ಇದನ್ನು ವಿರೋಧವನ್ನು ವ್ಯಕ್ತಪಡಿಸಿದರು. ಯಾಕಾಗಲಿ ಈಗಾಗಲೇ ಆಸ್ಟ್ರಿಯಾದಿಂದ ಪರಾಭವನಗೊಂಡಿದ್ದು 15ನೇ ಲೂಯಿ ಆಳ್ವಿಕೆ ಕಾಲಾವಧಿಯಲ್ಲಿ ಅಂತಹ ಪರಾಭವಗೊಂಡಿರತಕ್ಕಂಥ ದೇಶದ ಒಬ್ಬ ಅರಸೆಯನ್ನು ಈತ ಇಲ್ಲಿ ವಿವಾಹವಾಗಿದ್ದ. ಈತ ವಿವಾಹವಾಗುವುದರ ಜೊತೆಗೆ ಇವನ ಮತ್ತೊಂದು ವಿಫಲತೆ ಏನು ಅಂತಂದರೆ, ಆತ ಆ ರಾಣಿಯ ಕೈಗೊಂಬೆಯಾಗಿದ್ದ. ಹಾಗೆ ಯಾವಾಗ ಒಬ್ಬ ಅರಸ ಅಂತಕ್ಕಂಥನು ತನ್ನ ಸ್ವಂತಿಕೆಯನ್ನು ಅವನು ಉಳಿಸ್ಕೊಳ್ಳೋದಕ್ಕೆ ಅಸಮರ್ಥನಾಗ್ತಾನೋ, ಪರರ ಕೈಗೊಂಬೆಯಾಗಿ ಅವನು ಅಧಿಕಾರದಲ್ಲಿ ಮುಂದುವರಿಸ್ತಾನೋ, ಸಹಜವಾಗಿ ಅವನೊಬ್ಬ ದುರ್ಬಲ ಆಡಳಿತಗಾರ, ಅವನೊಬ್ಬ ಕೆಟ್ಟ ಆಡಳಿತಗಾರ, ಅವನೊಬ್ಬ ಅಸಮರ್ಥನಾಗಿರ್ತಕ್ಕಂಥ ಒಬ್ಬ ಆಡಳಿತಗಾರ ಅಂತಕ್ಕಂಥದ್ದನ್ನು ನಾವಿಲ್ಲಿ ಇತಿಹಾಸಕಾರ ವಿಶ್ಲೇಷಣೆ ಮಾಡ್ತಾರೆ. ಹಾಗರೆ ಯಾವ ನಿಟ್ಟಿನಲ್ಲಿ ಇವನೊಬ್ಬ ದುರ್ಬಲ? ರಾಣಿಯ ಕೈಗೊಂಬೆಯಾಗಿ ಆಡಳಿತದಲ್ಲಿ ಅವಳು ನಿರಂತರವಾಗಿ ಹಸ್ತಕ್ಷೇಪವನ್ನು ಮಾಡ್ತಾ ಇದ್ದು ಆಡಳಿತದಲ್ಲಿ. ಈ ರೀತಿ ಆಡಳಿತದಲ್ಲಿ ಹಸ್ತಕ್ಷೇಪವನ್ನು ಮಾಡ್ತಾ ಇದ್ದರಿಂದ ಜನಸಾಮಾನ್ಯರು ಅನೇಕ ರೀತಿಯ ತೊಂದರೆಗಳಿಗೆ ಒಳಗಾಗ್ತಾರೆ. ಯಾವಾಗ ಜನಸಾಮಾನ್ಯರು ತೊಂದರೆಗೆ ಒಳಗಾಗ್ತಾರೆ, ಅಲ್ಲದೇ ತನ್ನ ಐಷಾರಾಮಿ ಜೀವನಕ್ಕೆ ಅಪರಿಮಿತವಾಗಿರ್ತಕ್ಕಂಥ ಹಣವನ್ನು ಆ ಒಬ್ಬ ರಾಣಿ ಖರ್ಚನ್ನು ಮಾಡ್ತಿದ್ಲು, ವ್ಯಯವನ್ನು ಮಾಡ್ತಿದ್ಲು, ಹಣವನ್ನು ಅಪಾರವಾಗಿ ಅವಳು ಖರ್ಚನ್ನು ಮಾಡ್ತಾ ಇದ್ದು, ವ್ಯಯ ಮಾಡ್ತಾ ಇದ್ದು. ಅವಳ ಈ ದುಂದುಗಾರಿಕೆಯಿಂದಾಗಿ, ಯಾರ ದುಂದುಗಾರಿಕೆಯಿಂದಾಗಿ, ಆ ಮೇರಿ ಆಂಟೋನಿಯೆಟ್ಟಳ ಒಂದು ದುಂದುಗಾರಿಕೆಯಿಂದಾಗಿ ಅವಳಿಗೆ ಮೇಡಮ್ ಡೆಫಿಸಿಟ್ ಅಂತಕ್ಕಂತಹ ಒಂದು ಅಡ್ಡ ಹೆಸರನ್ನು ಅಲ್ಲಿ ನೀಡಲಾಗಿತ್ತು. ಪರೀಕ್ಷೆ ಕೇಳ್ತಾರೆ, ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ, ಏನು ಕೇಳ್ತಾರೆ ಅಂತಂದರೆ, ಇಲ್ಲಿ ಮೇಡಮ್ ಡೆಫಿಸಿಟ್ ಎಂಬ ಬಿರುದನ್ನು ಹೊಂದಿದ್ದವರು ಯಾರು ಅಂತ ನಮ್ಮ ಪ್ರಶ್ನೆ ಕೇಳಿದಾಗ ನಾವಲ್ಲಿ ಹೇಳ್ತೀವಿ, ಮೇರಿ ಆಂಟೋನಿಯೆಟ್ ಅಂತಕ್ಕಂತಹ ಒಬ್ಬ ಮಹಿಳೆಗೆ, ಒಬ್ಬ ರಾಣಿಗೆ ಈ ಮೇಡಮ್ ಡೆಫಿಸಿಟ್ ಅಂತಕ್ಕಂತಹ ಒಂದು ಹೆಸರು, ಅಡ್ಡ ಹೆಸರು ಇತ್ತು ಅಂತಕ್ಕಂಥದ್ದನ್ನು ಹೇಳ್ತೀವಿ. ಇಷ್ಟೆಲ್ಲ ಅಂಶಗಳನ್ನು ನಾವು ನೋಡಿದಾಗ ಫ್ರಾನ್ಸಿನ ಈ ಒಂದು ಅಸಮರ್ಥತೆಯ ಆಳ್ವಿಕೆ, ಪರರ ಅಧೀನ, ನಿರಂತರವಾಗಿರತಕ್ಕಂಥ ಸರಣಿ ಸೋಲು, ಶ್ರೀಮಂತರ
ಪಾದ್ರಿಗಳ ಕೈಗೊಂಬೆಯಾಗಿ 16ನೇ ಲೂಯಿ ಸ್ವತಃ ತನ್ನ ರಾಣಿಯ ಕೈಗೊಂಬೆಯಾಗಿ ಇವನು ಆಳ್ವಿಕೆಯಲ್ಲಿ ಮುಂದುವರಿತಕ್ಕಂಥದ್ದು ಇವೆಲ್ಲ ಲೂಯಿ ಮನೆತ ಲೂಯಿ ದೊರೆಗಳ ಗುಣಗಳನ್ನು ನಾವಿಲ್ಲಿ ನೋಡಿದಾಗ ಇವರೆಲ್ಲರೂ ಕೂಡ ಅಸಮರ್ಥರೆ ದುರ್ಬಲರು ಪ್ರಜೆಗಳ ಒಳಿತನ್ನು ಸಂಪೂರ್ಣವಾಗಿ ಇವರು ಕಡೆಗಣಿಸಿರತಕ್ಕಂತಹ ಅರಸರಾಗಿದ್ದರು ಆ ದೃಷ್ಟಿಯಿಂದ ಫ್ರಾನ್ಸಿನ ಆಡಳಿತದ ಚಿತ್ರಣವನ್ನು ನಾವಿಲ್ಲಿ ಕೊಡಬಹುದು ಹೇಗಿತ್ತು ಫ್ರಾನ್ಸ್ ದೇಶದ ಒಂದು ಆಡಳಿತ ಅಂತ ನಾವು ನೋಡಿದಾಗ ಅದು ದೋಷಪೂರಿತವಾಗಿತ್ತು ಅಂತ ಹೇಳ್ತಾರೆ ಫ್ರಾನ್ಸಿನ ಆಡಳಿತ ಅಂತಕ್ಕಂಥದ್ದು ಹೇಗಿತ್ತು ಅಂದರೆ ಅದು ಒಟ್ಟಾರೆಯಾಗಿ ದೋಷಪೂರಿತವಾಗಿತ್ತು ಫ್ರಾನ್ಸಿನ ಅರಸರು ಫ್ರಾನ್ಸಿನ ರಾಜರು ಮಹಿಳೆಯರ ಮದ್ಯ ಮತ್ತು ಸಂಪತ್ತಿನ ಒಂದು ಇವರು ಆಸಕ್ತರಾಗಿದ್ದರು ಯಾವಾಗ ಒಬ್ಬ ಅರಸ ಅಂತಕ್ಕಂಥವನು ಪ್ರಜೆಗಳ ಬಳಿತನ್ನ ಕಡೆಗಣಿಸಿ ಕೇವಲ ಮದ್ಯದ ಸಂಪತ್ತಿನಲ್ಲಿ ಆಸಕ್ತಿಯನ್ನು ಅವರು ಹೊಂದಿ ಕೇವಲ ಪ್ರಾಪಂಚಿಕವಾಗಿರ್ತಕ್ಕಂಥ ಸುಖಭೋಗಗಳಲ್ಲಿ ತಮ್ಮ ಜೀವನವನ್ನು ಅವರು ಮುಂದುವರೆಸ್ತಾ ಹೋದದ್ದೇ ಆಗಿರಲಿ ತಮ್ಮ ಜವಾಬ್ದಾರಿಯನ್ನು ಪ್ರಜೆಗಳ ಯೋಗಕ್ಷೇಮವನ್ನು ಅವರು ಸಂಪೂರ್ಣವಾಗಿ ಅವರಲ್ಲಿ ಕಡೆಗಣಿಸಿ ವಿಧವಾದ ರಾಜಕೀಯವಾಗಿರ್ತಕ್ಕಂಥ ಅರಾಜಕತೆ ನಿರಂಕುಶ ಒಂದು ಪ್ರಭುತ್ವ ಹೀಗೆ ಫ್ರೆಂಚ್ ದೊರೆಗಳ ಒಂದು ದುರಾಡಳಿತವೇ ಈ ಒಂದು ಫ್ರಾನ್ಸಿನ ಒಂದು ಮಹಾಕ್ರಾಂತಿಗೆ ಪ್ರಮುಖವಾಗಿರ್ತಕ್ಕಂಥ ಕಾರಣವಾಯಿತು ಅಂತ ಹೇಳ್ತಾರೆ ಹೀಗೆ ಇವೆಲ್ಲ ಇಷ್ಟೆಲ್ಲ ರಾಜಕೀಯವಾಗಿರ್ತಕ್ಕಂಥ ಅಂಶಗಳು ಫ್ರಾನ್ಸಿನ ಮಹಾಕ್ರಾಂತಿ ಉಲ್ಬಣವಾಗೋದಕ್ಕೆ ಉಂಟಾಗೋದಕ್ಕೆ ಒಂದು ಪ್ರಮುಖವಾಗಿರ್ತಕ್ಕಂಥ ಕಾರಣಗಳೇನು ಅಂತ ನಾವಿಲ್ಲಿ ನೋಡಿದಾಗ ಅವು ಈ ವಿವಿಧ ರಾಜಕೀಯವಾಗಿರ್ತಕ್ಕಂಥ ಕಾರಣಗಳೇ ಈ ಫ್ರಾನ್ಸಿನ ಮಹಾಕ್ರಾಂತಿ ಉಲ್ಬಣಗೊಳ್ಳೋದಕ್ಕೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕಾರಣ ಇನ್ನು ಮತ್ತೊಂದು ಪ್ರಮುಖವಾಗಿರ್ತಕ್ಕಂತಹ ಕಾರಣವನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ ಅದು ಸಾಮಾಜಿಕವಾಗಿರ್ತಕ್ಕಂಥ ಕಾರಣ ಅಂತ ಹೇಳ್ತೀವಿ ಹಾಗಾದರೆ ಸಮಾಜದಲ್ಲಿದ್ದಂಥ ವ್ಯವಸ್ಥೆ ಹೇಗಿತ್ತು ಸಮಾಜದಲ್ಲಿ ಸಮಾನತೆ ಅಂತಕ್ಕಂಥದ್ದಿತ್ತ ಪ್ರಜೆಗಳಿಗೆ ಸ್ವತಂತ್ರವಿತ್ತ ಪ್ರಜೆಗಳಲ್ಲಿ ಸಹೋದರತ್ವದ ಭಾವನೆಗಳಿತ್ತ ಹಾಗಾದರೆ ಇಲ್ಲಿ ಸಾಮಾಜಿಕವಾಗಿರ್ತಕ್ಕಂತಹ ಒಂದು ಅಸಮಾನತೆ ಅಂತಕ್ಕಂಥದ್ದು ಕೂಡ ಫ್ರಾನ್ಸಿನ ಮಹಾಕ್ರಾಂತಿಗೆ ಮತ್ತೊಂದು ಪ್ರಮುಖವಾಗಿರತಕ್ಕಂಥ ಕಾರಣ ಅಂತ ಇತಿಹಾಸಕಾರರಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾರೆ ಹಾಗಾದರೆ ಫ್ರಾನ್ಸಿನ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಅಸಮಾನತೆ ಅಂತಕ್ಕಂಥದ್ದು ಹೇಗಿತ್ತು ಅಂತ ನಾವಿಲ್ಲಿ ನೋಡಿದಾಗ ಯಾಕಂದರೆ ಇದು ಕೂಡ ಫ್ರಾನ್ಸಿನ ಮಹಾಕ್ರಾಂತಿ ಉಲ್ಬಣವಾಗೋದರಲ್ಲಿ ಈ ಸಾಮಾಜಿಕವಾಗಿರ್ತಕ್ಕಂಥ ಅಸಮಾನತೆ ಅಂತಕ್ಕಂಥದ್ದು ಕೂಡ ಈ ಫ್ರಾನ್ಸಿನ ಮಹಾಕ್ರಾಂತಿಗೆ ಒಂದು ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿ ಇತಿಹಾಸಕಾರರಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾರೆ ಹಾಗಾದರೆ ಸಮಾಜಶಾಹಿ ವ್ಯವಸ್ಥೆಯ ಉನ್ನತ ಸ್ಥಾನದಲ್ಲಿದ್ದಂತಹ ರಾಜ ಮತ್ತು ಅವನ ಒಂದು ಪರಿವಾರ ನಂತರದಲ್ಲಿ ಒಂದನೆಯ ಎಸ್ಟೇಟ್ ಎಂದು ಕರೆಯಲ್ಪಡ್ತಕ್ಕಂತಹ ಪಾದ್ರಿಗಳು ರಾಜಪರಿವಾರ ಅಂತಕ್ಕಂಥದ್ದು ಅತ್ಯಂತ ಎತ್ತರದ ಒಂದು ಸ್ಥಾನಮಾನದಲ್ಲಿತ್ತು ಉನ್ನತ ಸ್ಥಾನದಲ್ಲಿತ್ತು ರಾಜ ಮತ್ತು ಅವನ ಪರಿವಾರ ಅವರನ್ನು ಹೊರತುಪಡಿಸಿದರೆ ಇಡೀ ಸಮಾಜ ಅಂತಕ್ಕಂಥದ್ದು ಇಲ್ಲಿ ಮೂರು ಎಸ್ಟೇಟ್ಗಳಲ್ಲಿ ಅದು ವಿಂಗಡಣೆ ಆಗಿತ್ತು ಅಂತ ಹೇಳ್ತಾರೆ ಹಾಗಾದರೆ ಒಂದನೇ ಎಸ್ಟೇಟಿನ ಸದಸ್ಯರ್ಯಾರು ಎರಡನೇ ಎಸ್ಟೇಟಿನ ಸದಸ್ಯರ್ಯಾರು ಹಾಗೂ ಇಲ್ಲಿ ಮೂರನೇ ಎಸ್ಟೇಟಿನ ಸದಸ್ಯರ್ಯಾರು ಅಂತ ನಾವಿಲ್ಲಿ ನೋಡಿದಾಗ ಇಲ್ಲಿ ಒಂದನೇ ಎಸ್ಟೇಟಿನ ಸದಸ್ಯರೆಂದೇ ಕರೆಯಲ್ಪಡ್ತಕ್ಕಂತಹ ಪಾದ್ರಿಗಳು ಅಂತ ಹೇಳ್ತಾರೆ ಪಾದ್ರಿಗಳು ಎರಡನೇ ಎಸ್ಟೇಟಿನ ಸದಸ್ಯರ್ಯಾರು ಅಂದರೆ ಅವರು ಶ್ರೀಮಂತರು ಹಾಗರೆ ಕೆಳಹಂತದ ಅಂದರೆ ಮೂರನೇ ಎಸ್ಟೇಟಿನ ಸದಸ್ಯರುಗಳು ಯಾರು ಅಂತಂದರೆ ಅವರು ಸಾಮಾನ್ಯ ವರ್ಗದ ಜನರಿದ್ದರು ಅಂತ ಹೇಳ್ತಾರೆ ಹಾಗರೆ ಇಡೀ ಸಮಾಜ ಅಂತಕ್ಕಂಥದ್ದು ಇಲ್ಲಿ ಎಷ್ಟು ವರ್ಗಗಳಲ್ಲಿ ವಿಂಗಡಣೆ ಆಗಿತ್ತು ಅಂದರೆ ಅದು ಮೂರು ಎಸ್ಟೇಟ್ಗಳಲ್ಲಿ ಅದು ವಿಂಗಡಣೆ ಆಗಿತ್ತು ಅಂತ ಹೇಳ್ತಾರೆ ಹಾಗರೆ ಈ ಮೂರು ಎಸ್ಟೇಟ್ಗಳಲ್ಲಿ ರಾಜ ಮತ್ತು ರಾಜನ ಪರಿವಾರ ಅಂತಕ್ಕಂಥದ್ದು ಎತ್ತರದ ಸ್ಥಾನದಲ್ಲಿತ್ತು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸಾಮಾಜಿಕ ಸ್ಥಾನವನ್ನು ಅವರು ಹೊಂದಿದ್ದರು ಯಾಕಂದರೆ ಅವರು ಆಳ್ವಿಕೆಯನ್ನು ಮಾಡ್ತಕ್ಕಂಥ ಪ್ರಭುಗಳು ಅದರನ್ನು ಬಿಟ್ಟರೆ ಒಂದನೆಯ ಎಸ್ಟೇಟ್ ಅದು ಪಾದ್ರಿಗಳಿಗೆ ಎರಡನೆಯ ಎಸ್ಟೇಟ್ ಅದು ನೊಬೆಲ್ಲರ್ಗಳಿಗೆ ಮೂರನೆಯ ಎಸ್ಟೇಟ್ ಅಂತಕ್ಕಂಥದ್ದು ಅದು ಜನಸಾಮಾನ್ಯರ ಒಂದು ಸ್ಥಿತಿ ಈಗಿತ್ತು ಹಾಗಾದರೆ ಮೊದಲಿನ ಎರಡನೆಯ ವರ್ಗವನ್ನು ನಾವು ನೋಡಿದರೆ ಪಾದ್ರಿಗಳು ಅಂತ ಹೇಳ್ತೀವಿ ಶ್ರೀಮಂತರು ಅಂತ ಹೇಳ್ತೀವಿ ಹಾಗಾದರೆ ಈ ಒಂದು ವರ್ಗವನ್ನು ಏನು ಹೇಳ್ತಾರೆ ಅಂತಂದರೆ ಅವರು ಸವಲತ್ತಿನ ವರ್ಗ ಅಂತ ಹೇಳ್ತಾರೆ ಅನ್ಪ್ರಿವಿಲೈಜ್ಡ್ ಕ್ಲಾಸ್ ಅಂತ ಹೇಳ್ತಾರೆ ಅವರನ್ನು ಸವಲತ್ತಿನ ವರ್ಗದ ಜನ ಅಂತ ಹೇಳ್ತಾರೆ ಮೊದಲನೆಯ ಎರಡು ಸವಲತ್ತಿನ ವರ್ಗ ಹಾಗರೆ ಮೂರನೆಯ ಒಂದು ವರ್ಗ ಏನಿತ್ತು ಜನಸಾಮಾನ್ಯರು ಅಂತಕ್ಕಂಥ ವರ್ಗ ಏನಿತ್ತು
ಅವರು ಸಬಲತಿಲ್ಲದ ವರ್ಗ ಅಂತ ಹೇಳ್ತಾರೆ. ಸಬಲತಿಲ್ಲದ ವರ್ಗ ಒಟ್ಟಾರೆಯಾಗಿ ಮೂರು ಎಸ್ಟೇಟ್ಗಳಲ್ಲಿ ಜನಸಾಮಾನ್ಯರನ್ನು ವಿಂಗಡಣೆ ಮಾಡಲಾಗಿತ್ತು. ಮೊದಲನೇ ಎಸ್ಟೇಟ್ ಅಂತಕ್ಕಂಥದ್ದು ಪಾದ್ರಿಗಳಿಗೆ, ಎರಡನೇ ಎಸ್ಟೇಟ್ ಅಂತಕ್ಕಂಥದ್ದು ಇಲ್ಲಿ ಶ್ರೀಮಂತರಿಗೆ, ಮೂರನೇ ಎಸ್ಟೇಟ್ ಅಂತಕ್ಕಂಥದ್ದು ಇಲ್ಲಿ ಶ್ರೀಸಾಮಾನ್ಯರ ವರ್ಗ. ಹಾಗಾದರೆ ಮೊದಲನೆಯ ಎರಡು ವರ್ಗಗಳನ್ನು ನೋಡಿದಾಗ ಅವರನ್ನು ಸಬಲತ್ತಿನ ವರ್ಗ ಅಂತ ಹೇಳ್ತಾರೆ. ಅವರನ್ನು ಸಬಲತ್ತಿನ ವರ್ಗ. ಎರಡನೇ ಮೂರನೇ ವರ್ಗದ ಜನ ಮೊದಲು ಮತ್ತು ಎರಡನೇ ವರ್ಗ ಅವರು ಸಬಲತ್ತಿನ ವರ್ಗ. ಓಕೆ, ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇಡೀ ಸಮಾಜ ಅಂತಕ್ಕಂಥದ್ದು ಮೂರು ಎಸ್ಟೇಟ್ಗಳಲ್ಲಿ ವಿಂಗಡಣೆ ಆಗಿತ್ತು. ಒಂದನೇ ಎಸ್ಟೇಟ್ ಅಂದರೆ ಅವರು ಪಾದ್ರಿಗಳು, ಎರಡನೇ ಎಸ್ಟೇಟ್ ಅಂದರೆ ಅವರು ಶ್ರೀಮಂತರು ಅಂದರೆ ನೊಬೆಲ್ಲರುಗಳು, ಮೂರನೇ ಎಸ್ಟೇಟ್ ಅಂದರೆ ಶ್ರೀಸಾಮಾನ್ಯರ ವರ್ಗ. ಜನಸಂಖ್ಯಾವಾರು ದೃಷ್ಟಿಯಿಂದ ನೋಡಿದಾಗ ಶ್ರೀಸಾಮಾನ್ಯರ ವರ್ಗ ಅಂತಕ್ಕಂಥದ್ದು ಅದು ಅಧಿಕವಾಗಿತ್ತು ಅಂತ ಹೇಳ್ತಾರೆ. ಓಕೆ, ಹೀಗೆ ಈ ಒಂದು ಮೂರು ಎಸ್ಟೇಟ್ಗಳನ್ನು ಎರಡು ವರ್ಗಗಳಲ್ಲಿ ವಿಂಗಡಣೆ ಮಾಡ್ತಾರೆ. ಮೊದಲನೇ ಎರಡು ಎಸ್ಟೇಟ್ಗಳನ್ನು ಸವಲತ್ತಿನ ವರ್ಗ ಅಂತ ಹೇಳ್ತಾರೆ. ಶ್ರೀಸಾಮಾನ್ಯರ ವರ್ಗವನ್ನು ಅನ್ಪ್ರಿವಿಲೈಜ್ಡ್ ದ ಕ್ಲಾಸ್ ಪೀಪಲ್ ಅಂತ ನಾವೇನು ಹೇಳ್ತೀವಿ, ಸವಲತ್ತಿಲ್ಲದೇ ಇರತಕ್ಕಂಥ ವರ್ಗ ಅಂತ ಹೇಳ್ತೀವಿ. ಅವರು ಕೇವಲ ಜನಸಾಮಾನ್ಯರಾಗಿದ್ದರು. ಫ್ರಾನ್ಸಿನ ಒಟ್ಟಾರೆ ಜನಸಂಖ್ಯೆಯಲ್ಲಿ ಶೇಕಡಾ ಎರಡರಷ್ಟು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ವರ್ಗ ಯಾವುದು ಅಂದರೆ ಅದು ಸವಲತ್ತಿನ ವರ್ಗ ಅಂತ ಹೇಳ್ತಾರೆ. ಶೇಕಡಾ ಎರಡರಷ್ಟು ಜನಸಂಖ್ಯೆ ಅಂತ ಮಾತ್ರ ಹೊಂದಿತ್ತು. ಯಾವುದು? ಸವಲತ್ತಿನ ಒಂದು ವರ್ಗ ಅಂತಕ್ಕಂಥದ್ದು. ಹೀಗೆ ಶೇಕಡಾ ಎರಡರಷ್ಟು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಸವಲತ್ತಿನ ವರ್ಗ ಅಂತಕ್ಕಂಥದ್ದು ಏನಿತ್ತು, ಅವರು ಅಪರಿಮಿತವಾಗಿರ್ತಕ್ಕಂಥ ಆದಾಯವನ್ನು ಹೊಂದಿರತಕ್ಕಂಥವರಾಗಿದ್ದರು. ಅವರಲ್ಲಿ ಆದಾಯ ಅಧಿಕವಾಗಿತ್ತು, ಸಂಪತ್ತು ಅಧಿಕವಾಗಿತ್ತು, ಆದರೆ ಅವರು ತೆರಿಗೆಯಿಂದ ವಿನಾಯಿತಿಯನ್ನು ಹೊಂದಿದ್ರು. ನನ್ನ ಕಡೆ ಭಾಳ ಹಣ ಇದೆ, ನನ್ನ ಕಡೆ ಹಣ ಹೆಚ್ಚಿಗೆ ಇದ್ದರೆ ಏನು ಮಾಡಬೇಕು, ಸಂಪತ್ತು ಹೆಚ್ಚಿಗೆ ಇದ್ದರೆ ನನ್ನ ತೆರಿಗೆ ಹೆಚ್ಚಿಗೆ ಹಾಕಿದರೆ ನನಗೆ ಯಾವುದೇ ಹೊರೆ ಆಗಲ್ಲ. ಆದರೆ ನನ್ನಲ್ಲಿ ಯಾವುದೇ ಒಂದು ಆದಾಯ ಇಲ್ಲದೆ ಹೋದಾಗ, ನನಗೆ ಅಧಿಕವಾಗಿರ್ತಕ್ಕಂಥ ತೆರಿಗೆಯನ್ನು ನನಗೆ ಹಾಕಿದಾಗ, ನಾನು ತೆರಿಗೆಯನ್ನು ನೀಡುವಲ್ಲಿ ಸರ್ಕಾರಕ್ಕೆ ನಾನು ವಿಫಲನಾಗ್ತೇನೆ. ಈ ದೃಷ್ಟಿಯಿಂದ ಫ್ರಾನ್ಸಿನ ಇತಿಹಾಸವನ್ನು ನಾವು ನೋಡಿದ್ದೇ, ಆದರಲ್ಲೇ ಇವರು ಅಧಿಕಾರದಿಂದಲೂ ಶ್ರೀಮಂತಿಕೆಯಿಂದಲೂ ಕೂಡ ಅಧಿಕವಾಗಿರ್ತಕ್ಕಂಥ ಸಂಪತ್ತಿತ್ತು, ಆದರೆ ತೆರಿಗೆ ವಿನಾಯಿತಿಯನ್ನು ಇವರು ಪಡೆದಿದ್ದರು. ನ್ಯಾಯಾಲಯದ ಅಧಿಕಾರದಿಂದಲೂ ಕೂಡ ಇವ್ರಿಗೇನಾಗಿತ್ತು ಅಂದರೆ ಅಲ್ಲಿ ಒಂದು ವಿಮುಕ್ತರಾಗಿದ್ದರು. ಅಪಾರ ಸಂಪತ್ತು ಇಲ್ಲದೇ ಇರತಕ್ಕಂಥ ಜನಸಾಮಾನ್ಯರ ವರ್ಗ ಅಂತೇನು ಹೇಳ್ತೀವಿ ನಾವು, ಸವಲತ್ತಿಲ್ಲದೇ ಇರತಕ್ಕಂಥ ವರ್ಗ ಅಂತ ಹೇಳ್ತೀವಿ. ಇದು ತುಂಬ ಶೋಚನೀಯವಾಗಿರ್ತಕ್ಕಂಥ ಸ್ಥಿತಿಯಲ್ಲಿತ್ತು. ಹಾಗರೆ ಈ ಸವಲತ್ತಿಲ್ಲದೇ ಇರತಕ್ಕಂಥ ವರ್ಗ ಯಾರವರು, ಸದಸ್ಯರುಗಳು ಯಾರು ಅಂತ ನೋಡಿದ್ರೆ, ಅವರು ಉಪಾಧ್ಯಾಯರು, ಅವರು ವೈದ್ಯರು. ಅವರು ಇಲ್ಲಿ ಉಪಾಧ್ಯಾಯರು, ಅವರು ವೈದ್ಯರಾಗಿದ್ದರು. ಅದರ ಜೊತೆಗೆ ಅವರು ಮತ್ತೊಂದು ಇಲ್ಲಿ ಅವರು ರೈತರಾಗಿದ್ದರು. ಶ್ರೀಸಾಮಾನ್ಯರ ವರ್ಗದ ಸದಸ್ಯರುಗಳು ಇಲ್ಲಿ ತತ್ವಜ್ಞಾನಿಗಳಾಗಿದ್ದರು, ವೈದ್ಯರಾಗಿದ್ದರು, ವಕೀಲರಾಗಿದ್ದರು, ಉಪಾಧ್ಯಾಯರುಗಳಾಗಿದ್ದರು. ಹೀಗೆ ಮುಂತಾದವರನ್ನು, ರೈತರನ್ನು ಒಳಗೊಂಡ ಹಾಗೆ ಮುಂತಾದವರನ್ನು ಒಳಗೊಂಡಿರತಕ್ಕಂತಹ ಒಂದು ವರ್ಗ ಯಾವುದು ಅಂದರೆ ಅದು ಸವಲತ್ತಿಲ್ಲದ ವರ್ಗ. ಸಮಾಜದ ಮೂರನೇ ಎಸ್ಟೇಟ್ ಅಂದರೆ ಸವಲತ್ತಿಲ್ಲದೇ ಇರತಕ್ಕಂಥ ಒಂದು ವರ್ಗ. ಹಾಗರೆ ಇವರ ಸರ್ಕಾರ ಎಲ್ಲ ತೆರಿಗೆಗಳನ್ನು ಇವರೇ ಪಾವತಿಸಬೇಕು ಅಂತಕ್ಕಂಥ ಅಧಿಕಾರವನ್ನು ಇಲ್ಲಿ ನೀಡಿತು. ಸವಲತ್ತಿಲ್ಲದೇ ಇರತಕ್ಕಂಥ ವರ್ಗದವರಿಗೆ ಅಧಿಕ ಆದಾಯ ಇಲ್ಲದೇ ಇದ್ದರೂ ಕೂಡ ಅಧಿಕ ತೆರಿಗೆಯನ್ನು ಅವರು ಕಟ್ಟಬೇಕಾಗಿದೆ. ಆದರೆ ಅಧಿಕ ಆದಾಯವನ್ನು ಹೊಂದಿರತಕ್ಕಂಥ ಸವಲತ್ತಿನ ವರ್ಗದ ಜನರಿಗೆ ಯಾವುದೇ ತೆರಿಗೆ ಇರಲಿಲ್ಲ, ತೆರಿಗೆ ವಿನಾಯಿತಿ ಅಂತಕ್ಕಂಥದ್ದು ಇದೆ. ನೋಡಿ ಹೇಗಿದೆ, ಇದೊಂದು ಸಾಮಾಜಿಕವಾಗಿರ್ತಕ್ಕಂಥ ಅಸಮಾನತೆ ಅಂತ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಅದು ಮೇಲ್ನೋಟಕ್ಕೆ ನಮಗಿಲ್ಲಿ ಕಂಡು ಬರ್ತದೆ. ಶ್ರೀಮಂತರು ಪಾದ್ರಿಗಳಂತ ಹೇಳ್ತೀವಿ, ಅವರು ಸಮಾಜದ ಮೊದಲನೇ ಎರಡನೇ ಎಸ್ಟೇಟಿನ ವರ್ಗ, ಸವಲತ್ತಿನ ವರ್ಗ, ಎಲ್ಲ ಸವಲತ್ತುಗಳನ್ನು ಅವರಿಗೆ ಸರ್ಕಾರ ಕಲ್ಪಿಸಿಕೊಟ್ಟಿದ್ದರು, ಆದರೆ ತೆರಿಗೆಯಿಂದ ವಿನಾಯಿತಿ ಪಡೆದುಕೊಂಡಿತ್ತು. ತೆರಿಗೆಯಿಂದ ವಿನಾಯಿತಿಯನ್ನು ಪಡೆದುಕೊಂಡಿದ್ದರೂ ಕೂಡ ನ್ಯಾಯಾಲಯದ ಅಧಿಕಾರದಿಂದಲೂ ಕೂಡ ಇವರು ವಿಮುಕ್ತಿಯನ್ನು ಪಡ್ಕೊಂಡಿದ್ರು, ಯಾವುದೇ ಶಿಕ್ಷೆ ಇವರಿಗೆ ವಿಧಿಸೋ ಆಗಿಲ್ಲ. ಆದರೆ ಸವಲತ್ತಿಲ್ಲದ ವರ್ಗ ಅಂತ ನಾವೇನು ಹೇಳ್ತಾ ಇದ್ದೀವಿ, ಸವಲತ್ತೇ ಇಲ್ಲದೇ ಇರತಕ್ಕಂಥ ಒಂದು ವರ್ಗ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅದು ಶ್ರೀಸಾಮಾನ್ಯರ ವರ್ಗ ಅಂತ ನಾವಿಲ್ಲೇನು ಹೇಳ್ತಾ ಇದ್ದೀವಿ. ಈ ಶ್ರೀಸಾಮಾನ್ಯರ ಒಂದು ವರ್ಗಕ್ಕೆ ಅಧಿಕವಾಗಿರತಕ್ಕಂಥ ತೆರಿಗೆಯನ್ನು ಇವರೇ ಪಾವತಿಯನ್ನು ಮಾಡಬೇಕಾಗಿತ್ತು. ಒಂದು ಕಡೆ ಫ್ರಾನ್ಸಿನ ಮಹಾಕ್ರಾಂತಿಯಲ್ಲಿ ಉಲ್ಲೇಖ ಮಾಡುತ್ತೆ, ಶ್ರೀಮಂತರು ಹೋರಾಟವನ್ನು ಮಾಡ್ತಾರೆ, ಪಾದ್ರಿಗಳು ಪ್ರಾರ್ಥನೆಯನ್ನು ಮಾಡ್ತಾರೆ, ಜನಸಾಮಾನ್ಯರು ಇಲ್ಲಿ ತೆರಿಗೆಯನ್ನು ಪಾವತಿಸಬೇಕು. ನೋಡಿ ಎಂತಹ ಒಂದು ಹೇಳಿಕೆ, ಪ್ರಾಂಚೀನ ಕ್ರಾಂತಿಯ ಪೂರ್ವದಲ್ಲಿದ್ದಂಥ ಒಂದು ಹೇಳಿಕೆ. ಶ್ರೀಮಂತರು ಹೋರಾಟವನ್ನು ಮಾಡ್ತಾರೆ, ಪಾದ್ರಿಗಳು ಪ್ರಾರ್ಥನೆಯನ್ನು ಮಾಡ್ತಾರೆ, ಆದರೆ ಜನಸಾಮಾನ್ಯರು ಏನು ಮಾಡಬೇಕು ಅಂದರೆ ಅವರು ತೆರಿಗೆಯನ್ನು ಅವರು ಪಾವತಿಸ್ತಾರೆ ಎಂಬ ಹೇಳಿಕೆ. ಇದು ಫ್ರಾನ್ಸಿನ ಒಂದು ರಾಷ್ಟ್ರದಲ್ಲಿ ಅಥವಾ ಫ್ರಾನ್ಸಿನ ದೇಶದಲ್ಲಿ ಇದು ಅತ್ಯಂತವಾಗಿರ್ತಕ್ಕಂಥ ಜನಪ್ರಿಯವಾಗಿರ್ತಕ್ಕಂಥ ಒಂದು ಹೇಳಿಕೆಯಾಗಿದೆ.
ಸೊ ಹೀಗೆ ಸಾಮಾಜಿಕ ಕೀಳರಿಮೆ ಅಂತಕ್ಕಂಥದ್ದು ಪಕ್ಷಪಾತ ಅಂತಕ್ಕಂಥದ್ದು ಯಾವಾಗ ಒಂದು ಸಮಾಜದಲ್ಲಿ ಉಲ್ಬಣ ಆಗ್ತಾ ಆಗ್ತಾ ಹೋಗುತ್ತೋ ಆ ಉಲ್ಬಣವಾದರ ಪ್ರತಿಫಲ ಏನು ಅಂತಂದರೆ ಬಹುಸಂಖ್ಯಾತರಾಗಿರ್ತಕ್ಕಂಥ ಫ್ರಾನ್ಸಿನ ಜನ ಅವರೆಲ್ಲ ಸವಲತ್ತಿಲ್ಲದೇ ಇರತಕ್ಕಂಥ ವರ್ಗದ ಜನ ಆಗಿದ್ದರು ಯಾವಾಗೊಂದು ವ್ಯವಸ್ಥೆ ಅಂತಕ್ಕಂಥದ್ದು ಯಾವಾಗೊಂದು ವರ್ಗದ ಮೇಲೆ ಅದು ನಿರಂತರವಾಗಿರ್ತಕ್ಕಂಥ ಶೋಷಣೆಯನ್ನು ಮಾಡ್ತಾ ಹೋಗುತ್ತೋ ಆ ಶೋಷಣೆಯೇ ಕ್ರಾಂತಿಯ ಮಾರ್ಗವನ್ನು ಅದು ಅನುಸರಿಸು ಹಾಗಾಗಿ ಫ್ರಾನ್ಸಿನ ಇತಿಹಾಸದಲ್ಲೂ ಕೂಡ ಹಾಗೆ ಆಯಿತು ನಿರಂತರವಾಗಿರ್ತಕ್ಕಂತಹ ಒಂದು ಅಗೌರವ ನಿರಂತರವಾಗಿರ್ತಕ್ಕಂಥ ಶೋಷಣೆ ಅವರಿಗೆ ಈ ಒಂದು ವ್ಯವಸ್ಥೆಯ ವಿರುದ್ಧ ಅತೃಪ್ತಿಯನ್ನು ಉಂಟು ಮಾಡಿ ಈ ಅತೃಪ್ತಿಯೇ ಫ್ರಾನ್ಸಿನ ಒಂದು ಮಹಾಕ್ರಾಂತಿಗೆ ಅದು ಪ್ರಮುಖವಾಗಿರ್ತಕ್ಕಂತಹ ಒಂದು ಕಾರಣವಾಯಿತು ಅಂತ ಹೇಳ್ತಾರೆ ಇನ್ನು ಸಾಮಾಜಿಕ ಅಸಮಾನತೆ ಅಂತಕ್ಕಂಥದ್ದು ಫ್ರಾನ್ಸಿನ ಮಹಾಕ್ರಾಂತಿಗೆ ಒಂದು ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂತ ನಾವು ಹೇಳಿದ್ವಿ ಅದೇ ನಿಟ್ಟಿನಲ್ಲಿ ನಾವು ನೋಡಿದಾಗ ಇಲ್ಲಿ ಆರ್ಥಿಕ ಕಾರಣವೂ ಕೂಡ ಫ್ರಾನ್ಸಿನ ಮಹಾಕ್ರಾಂತಿ ಉಂಟಾಗುವಲ್ಲಿ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಕಾರಣವಾಯಿತು ಅಂತ ಹೇಳ್ತಾರೆ ಹಾಗಾದರೆ ಯಾವ ಆರ್ಥಿಕವಾಗಿರ್ತಕ್ಕಂಥ ಅಂಶ ಈ ಫ್ರಾನ್ಸಿನ ಮಹಾಕ್ರಾಂತಿ ಅಂತಕ್ಕಂಥದ್ದು ಉಂಟಾಗಲಿಕ್ಕೆ ಅದು ಪ್ರಮುಖವಾಗಿರ್ತಕ್ಕಂಥ ಕಾರಣವಾಯಿತು ಕೇವಲ ಒಂದೇ ಒಂದು ಅಂಶ ಅಂತಕ್ಕಂಥದ್ದು ಅದು ಕಾರಣವಾಗಲ್ಲ ಫ್ರಾನ್ಸ್ ದೇಶದಲ್ಲಿದ್ದಂತಹ ಒಂದು ತೆರಿಗೆಯ ನೀತಿಯು ದೋಷಪೂರಿತವಾಗಿತ್ತು ಜೊತೆಗೆ ಅನ್ಯಾಯವೂ ಕೂಡ ಆಗಿತ್ತು ಫ್ರಾನ್ಸಿನ ಸರ್ಕಾರ ಅಂತಕ್ಕಂಥದ್ದು ಏನು ತೆರಿಗೆಯ ಒಂದು ನೀತಿಯನ್ನು ಸಿದ್ಧಪಡಿಸಿತ್ತು ಆ ಸಿದ್ಧಪಡಿಸಿರ್ತಕ್ಕಂಥ ತೆರಿಗೆಯ ನೀತಿ ಅಂತಕ್ಕಂಥದ್ದು ಅದು ಅನ್ಯಾಯಯುತವಾಗಿತ್ತು ದೋಷಪೂರಿತವೂ ಕೂಡ ಆಗಿತ್ತು ಯಾಕೆ ಅಂತ ನಾವಿಲ್ಲಿ ನೋಡಿದಾಗ ನಿಮಗಾಗಲೇ ಸಾಮಾಜಿಕವಾಗಿರ್ತಕ್ಕಂಥ ಕಾರಣದಲ್ಲಿ ನೀವು ಅದರ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೀರಿ ಏನು ಅಂತ ನಾವಿಲ್ಲಿ ನೋಡಿದಾಗ ಇಲ್ಲಿ ಸವಲತ್ತಿನ ಒಂದು ವರ್ಗ ಅಂತ ನಾವೇನು ಅದನ್ನು ನಾವೀಗ ವಿಶ್ಲೇಷಣೆ ನಾವು ಮಾಡ್ತಾ ಇದ್ವಿ ಆ ಸವಲತ್ತಿನ ವರ್ಗದ ಜನರಿಗೆ ಅಪಾರವಾಗಿರ್ತಕ್ಕಂತಹ ಸಂಪತ್ತನ್ನು ಅವರು ಹೊಂದಿದ್ದರು ಆದರೆ ಅವರು ಎಲ್ಲ ವಿಧವಾಗಿರ್ತಕ್ಕಂಥ ತೆರಿಗೆಗಳಿಂದ ಅವರು ವಿನಾಯಿತಿಯನ್ನು ಪಡ್ಕೊಂಡಿದ್ರು ನಾನಾಗಲೇ ಹೇಳ್ತಿದ್ದೆ ನಿಮಗೆ ನನ್ನಲ್ಲಿ ಅಧಿಕವಾಗಿರ್ತಕ್ಕಂಥ ಸಂಪತ್ತಿದೆ ನನಗೆ ಸರ್ಕಾರ ಏನೇ ತೆರಿಗೆಗಳನ್ನು ವಿಧಿಸಿದರೂ ಕೂಡ ನಾನು ತೆರಿಗೆಯನ್ನು ಸುಲಭವಾಗಿ ಪಾವತಿಸಬಲ್ಲೆ ಕಾರಣ ಏನು ಅಂದರೆ ನನ್ನಲ್ಲಿ ಹಣದ ಒಂದು ಅಧಿಕವಾಗಿರ್ತಕ್ಕಂಥ ಸಂಪತ್ತು ನನ್ನಲ್ಲಿ ಇರೋದು ಆದರೆ ಈ ಒಂದು ತೆರಿಗೆ ಅಧಿಕವಾಗಿರ್ತಕ್ಕಂಥ ಸಂಪತ್ತು ಹೊಂದಿರತಕ್ಕಂತಹ ಮೊದಲನೆಯ ಎರಡು ಎಸ್ಟೇಟ್ ಅಂದರೆ ಸವಲತ್ತಿನ ವರ್ಗದ ಜನರಿಗೆ ತೆರಿಗೆಯಿಂದ ಅದು ವಿನಾಯಿತಿಯನ್ನು ಅಲ್ಲಿ ಪಡೆದುಕೊಳ್ಳಲಾಗಿತ್ತು ಎಲ್ಲ ವಿಧವಾಗಿರ್ತಕ್ಕಂಥ ತೆರಿಗೆಯಿಂದ ಅವರು ವಿನಾಯಿತಿ ಪಡ್ಕೊಂಡಿದ್ರು ಒಂದು ಅಂಶ ತೆರಿಗೆ ಹೊರೆ ಜನಸಾಮಾನ್ಯರ ಮೇಲೆ ಇತ್ತು ಹೇಳ್ತಾರೆ ಶ್ರೀಮಂತರು ಹೋರಾಟ ಮಾಡ್ತಾರೆ ಪಾದ್ರಿಗಳು ಪ್ರಾರ್ಥನೆ ಮಾಡ್ತಾರೆ ಜನಸಾಮಾನ್ಯರು ತೆರಿಗೆಯನ್ನು ಪಾವತಿಸಲೇಬೇಕು ಅಂತಕ್ಕಂಥ ಹೇಳಿಕೆಯನ್ನು ಜನಪ್ರಿಯವಾಗಿತ್ತು ಅಂತ ನಾವು ಹೇಳ್ತಾ ಇದ್ವಿ ಆದ್ದರಿಂದ ಇದು ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಏನಂದರೆ ಜನಸಾಮಾನ್ಯರ ಮೇಲೆ ತೆರಿಗೆಯ ಹೊರೆ ಅಂತಕ್ಕಂಥದ್ದು ಅದು ಅಧಿಕವಾಗಿತ್ತು ಯಾವುದೇ ವಿನಾಯಿತಿಯನ್ನು ಅವರಿಗೆ ನೀಡಿರಲಿಲ್ಲ ಇದರಲ್ಲಿ ವಿಧ ವಿಧವಾಗಿರ್ತಕ್ಕಂಥ ತೆರಿಗೆಗಳು ಇದ್ದವು ಆ ವಿಧ ವಿಧವಾಗಿರ್ತಕ್ಕಂಥ ತೆರಿಗೆಗಳು ಏನು ಅಂತ ನಾವು ನೋಡಿದಾಗ ಒಂದು ಟೈಲೆ ಅಂತಕ್ಕಂಥ ತೆರಿಗೆ ಇತ್ತು ಟೈಲೆ ಎರಡನೇದ್ದು ಗ್ಯಾಬಿಲ್ಲೆ ಮತ್ತೊಂದು ಟೀತ್ ಅಂತಕ್ಕಂಥ ತೆರಿಗೆ ಹೀಗೆ ಈ ಟೈಲೆ ಗ್ಯಾಬಿಲ್ಲೆ ಮತ್ತು ಈ ಟೀತ್ ಅಂತಕ್ಕಂತಹ ಮೂರು ರೀತಿಯಾಗಿರ್ತಕ್ಕಂತಹ ತೆರಿಗೆಗಳನ್ನು ಈ ಫ್ರಾನ್ಸಿನ ಸರ್ಕಾರ ಅಂತಕ್ಕಂಥದ್ದು ಇಲ್ಲಿ ನಿಗದಿಗೊಳಿಸಲಾಗಿದೆ ಒಂದು ಟೈಲೆ ಅಂತಕ್ಕಂಥ ತೆರಿಗೆ ಮತ್ತೊಂದು ಗ್ಯಾಬಿಲ್ಲೆ ಅಂತಕ್ಕಂಥ ತೆರಿಗೆ ಹಾಗೂ ಮೂರನೇ ತೆರಿಗೆ ಯಾವುದು ಅಂದರೆ ಅದು ಟೀತ್ ಅಂತಕ್ಕಂಥ ಒಂದು ತೆರಿಗೆ ಇದೆ ಹೀಗೆ ಈ ಟೈಲೆ ಅಂತಂದರೆ ಏನು ಟೈಲೆ ಅಂದರೆ ಇದು ಒಂದು ಸಂಪತ್ತಿನ ತೆರಿಗೆ ಅಂತ ಹೇಳ್ತಾರೆ ಟೈಲೆ ಅಂದರೆ ಏನು ಸಂಪತ್ತಿನ ತೆರಿಗೆ ಟ್ಯಾಕ್ಸ್ ಆನ್ ವೆಲ್ತ್ ಅಂತ ಹೇಳ್ತಾರೆ ಸಂಪತ್ತಿನ ತೆರಿಗೆ ಅಂತ ಹೇಳ್ತಾರೆ ಒಂದು ಮಾರ್ಕ್ಸಿಗೆ ಕೇಳ್ತಾರೆ ಪರೀಕ್ಷೆಯಲ್ಲಿ ಟೈಲೆ ಅಂದರೆ ಏನು ಅಂತ ಕೇಳಿದಾಗ ನೀವು ಸಂಪತ್ತಿನ ತೆರಿಗೆ ಅಂತ ಬರೆದ್ರೆ ಅದು ಸರಿಯಾದಂಥ ಉತ್ತರ ಅಥವಾ ಫ್ರಾನ್ಸ್ ಕ್ರಾಂತಿಯಲ್ಲಿ ಜನಸಾಮಾನ್ಯರ ಮೇಲೆ ವಿಧಿಸ್ತಕ್ಕಂಥ ಸಂಪತ್ತಿನ ತೆರಿಗೆಯನ್ನು ಟೈಲೆ ಅಂತ ಕರಿತಾ ಇದ್ರು ಅಂತ ಹೇಳಿದರೂ ಕೂಡ ಅದು ಸೂಕ್ತವಾಗಿರ್ತಕ್ಕಂಥ ಉತ್ತರ ಗ್ಯಾಬಿಲ್ಲೆ ಅಂದರೆ ಏನು ಗ್ಯಾಬಿಲ್ಲೆ ಅಂತಂದರೆ ಅದು ಟ್ಯಾಕ್ಸ್ ಆನ್ ಸಾಲ್ಟ್ ಅಂತ ಹೇಳ್ತಾರೆ ಉಪ್ಪಿನ ಮೇಲಿನ ತೆರಿಗೆ ಯಾಕೆ ಈ ಹೆಸರನ್ನು ಬಳಕೆ ಮಾಡ್ತಾರೆ ಉಪ್ಪಿನ ಮೇಲಿನ ತೆರಿಗೆ ಇದು ಗ್ಯಾಬಿಲ್ಲೆ ಆಗಿತ್ತು ನಾವು ಯೋಚನೆ ಮಾಡಬೇಕಿಲ್ಲಿ ಉಪ್ಪು ಬಹಳ ನಿಸರ್ಗದತ್ತವಾಗಿ ನಮಗೆ ಸಿಗ್ತಕ್ಕಂಥ ಒಂದು ವಸ್ತು ನಿಸರ್ಗದತ್ತವಾಗಿ ಸಿಗ್ತಕ್ಕಂಥದ್ದು
ಅಂತ ಒಂದು ನಿಸರ್ಗದತ್ತವಾಗಿ ಸಿಗ್ತಕ್ಕಂಥ ಉಪ್ಪಿನ ಮೇಲೂ ಕೂಡ ಇವರು ತೆರಿಗೆ ವಿಧಿಸ್ತಿದ್ರೆ ತೆರಿಗೆಯ ಒತ್ತಡ ಅಂತಕ್ಕಂಥದ್ದು ಜನಸಾಮಾನ್ಯರ ಮೇಲೆ ಎಷ್ಟಿತ್ತು ಅನ್ನೋದಕ್ಕಂಥ ಯೋಚನೆಗೆ ಅದು ಬಿಟ್ಟಿರ್ತಕ್ಕಂಥ ಅಂಶ. ಹೀಗಾಗಿ ಗ್ಯಾಬಿಲ್ಲೆ ಅಂದರೆ ಏನು ಅಂತಂದರೆ ಅದು ಉಪ್ಪಿನ ಮೇಲಿನ ತೆರಿಗೆ ಅಂತ ಹೇಳ್ತಾರೆ. ಇನ್ನು ನಾವು ಮೂರನೇ ಒಂದು ತೆರಿಗೆ ಹೆಸರನ್ನು ನಾವು ನೋಡ್ತೀವಿ. ಈ ರೀತಿ ವಿಧ ವಿಧವಾಗಿರ್ತಕ್ಕಂಥ ತೆರಿಗೆಗಳು ಫ್ರಾನ್ಸಿನ ಒಂದು ಕ್ರಾಂತಿಯ ಕಾಲಾವಧಿಯಲ್ಲಿ ಜನಸಾಮಾನ್ಯರ ಮೇಲಿತ್ತು. ಹಾಗಾದರೆ ಇದು ಟ್ಯಾಕ್ಸ್ ಆನ್ ರಿಲಿಜನ್ ಅಂತ ಹೇಳ್ತಾರೆ. ಟೀತ್ ಅಂದರೆ ಅದು ಧಾರ್ಮಿಕವಾಗಿರ್ತಕ್ಕಂಥ ತೆರಿಗೆ ಅಂತ ಹೇಳ್ತಾರೆ. ಟೀತ್ ಅಂದ್ರೇನು? ಧಾರ್ಮಿಕವಾಗಿರ್ತಕ್ಕಂಥ ತೆರಿಗೆ. ಹೀಗೆ ಫ್ರಾನ್ಸಿನ ಕ್ರಾಂತಿಯ ಪೂರ್ವದ ಕಾಲಾವಧಿಯಲ್ಲಿ ಸವಲತ್ತಿಲ್ಲದ ವರ್ಗ, ಶ್ರೀಸಾಮಾನ್ಯರ ವರ್ಗ, ಅಧಿಕವಾಗಿರ್ತಕ್ಕಂಥ ಜನಸಂಖ್ಯೆ, ಆದರೆ ಅಧಿಕವಾಗಿರ್ತಕ್ಕಂಥ ಆದಾಯದ ಕೊರತೆ ಇವರಿಗಿತ್ತು. ಆದರೆ ಅಧಿಕವಾಗಿರ್ತಕ್ಕಂಥ ತೆರಿಗೆಯನ್ನು ಇವರೇ ಪಾವತಿಸಬೇಕಾಗಿತ್ತು. ಇವರಿಗೆ ಈ ಒಂದು ಟೈಲೆ, ಗ್ಯಾಬಿಲ್ಲೆ, ಟೀತ್ ಅಂತಕ್ಕಂಥ ತೆರಿಗೆಗಳನ್ನು ಇಲ್ಲಿ ವಿಧಿಸುವುದರ ಜೊತೆಗೆ ಇವರ ಮೇಲೆ ಮತ್ತಿತರ ಮೇಲು ತೆರಿಗೆಗಳನ್ನು ಇಲ್ಲಿ ವಿಧಿಸ್ತಾ ಇದ್ದರು. ಮತ್ತಿತರ ಮೇಲು ತೆರಿಗೆಗಳನ್ನು ಅಂದರೆ ಇವಷ್ಟೇ ತೆರಿಗೆ ಅಲ್ಲ, ಇದನ್ನು ಹೊರತುಪಡಿಸಿದರೆ ಇನ್ನೂ ಅನೇಕ ತೆರಿಗೆಗಳನ್ನು ಅವರು ಪಾವತಿಸಲೇಬೇಕಿತ್ತು. ಹಾಗಾದರೆ ಈ ಎಲ್ಲ ತೆರಿಗೆಗಳನ್ನು ಪಾವತಿಸಿದ ನಂತರ ರೈತರು ಮತ್ತು ಕಾರ್ಮಿಕರು, ಅಂದರೆ ತೆರಿಗೆ ಯಾವುದು ಅಂತ ಹೇಳಿದಾಗ ನಾವು ಕೆಲವೊಂದು ತೆರಿಗೆಗಳನ್ನು ಇಲ್ಲಿ ಹೆಸರಿಸಿದ್ವಿ. ಟೈಲೆ ಅಂತ ಹೇಳಿದ್ವಿ, ಸಂಪತ್ತಿನ ತೆರಿಗೆ ಅಂತ ಹೇಳಿದ್ವಿ, ಗ್ಯಾಬಿಲ್ಲೆ ಉಪ್ಪಿನ ಮೇಲಿನ ತೆರಿಗೆ ಅಂತ ಹೇಳಿದ್ವಿ, ಟೀತ್ ಅಂದರೆ ಧಾರ್ಮಿಕ ತೆರಿಗೆ ಅಂತ ಹೇಳಿದ್ವಿ. ಹೀಗೆ ಈ ಎಲ್ಲ ತೆರಿಗೆಗಳನ್ನು ಇವರು ವಿಧಿಸಿದ್ರು ಕೂಡ ತಮ್ಮ ಆದಾಯದಲ್ಲಿ ಶೇಕಡ 18-20 ಮಾತ್ರ ಅವ್ರಿಗೆ ಉಳಿತಾಯ ಇತ್ತು. 18-20 ಅಂದರೆ ಅವ್ನು 100 ರೂಪಾಯಿ ಆದಾಯ ಐತಪ್ಪ ಅಂತಂದರೆ ಅವ ತೆರಿಗೆ ಎಲ್ಲ ಕಟ್ಟಿ ಅವನ ಕಡೆ ಎಷ್ಟು ಉಳಿತಿತ್ತು ದುಡ್ಡು ಅಂತಂದರೆ ಬರೀ 18-20 ರೂಪಾಯಿ ಉಳಿತಿತ್ತು. ಬರಗಾದಲ್ಲೂ ಕೂಡ ಅವರು ತೆರಿಗೆ ಪಾವತಿ ಮಾಡಬೇಕಾಗಿತ್ತು. ಹಾಗರೆ ಒಬ್ಬ ವ್ಯಕ್ತಿಯ 100 ರೂಪಾಯಿ ಆದಾಯದಲ್ಲಿ ಅವ್ನಿಗೆ 18-20 ರೂಪಾಯಿ ಉಳಿತಂದರೆ ಅವನ ಸಂಸಾರದ ನಿರ್ವಹಣೆ ಅಂತಕ್ಕಂಥದ್ದು ಕಷ್ಟಕರವಾಗ್ತಿತ್ತು. ಈ ದೃಷ್ಟಿಯಿಂದ ಶ್ರೀಸಾಮಾನ್ಯರು ಹೇಳಲಾಗದೇ ಇರತಕ್ಕಂಥ ಕಷ್ಟ ಕಾರ್ಪಣ್ಯಗಳಿಂದ ಅವರು ಬಳಲ್ತಾ ಇದ್ದರು. ಒಂದು ಕಡೆ ಹೇಳ್ತಾರೆ, ಸಾವಿನ ಅಂದಾಜನ್ನು ಕೊಡ್ತಾರೆ ಇಲ್ಲಿ, ಹಸುವಿನಿಂದ ಬಳಲ್ತಕ್ಕಂಥ ಅಂದಾಜನ್ನು ಕೊಡ್ತಾರೆ. ಬರಗಾಲದಲ್ಲೂ ಕೂಡ ಅವರು ತೆರಿಗೆಯನ್ನು ಪಾವತಿಸಬೇಕಾಗಿತ್ತು. ಅವರು 1000-ಸಾವಿರ ಹಸುವಿನಿಂದಲೇ ಅವರು ಹಸುನೀಗಿದ್ರೆ ಫ್ರಾನ್ಸ್ನಲ್ಲಿ 10 ಸತ್ತರೆ 9 ಅವರು ಹಸುವಿನಿಂದ ಬಳಲಿ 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 ಅವರು ಮರಣ ಹೊಂದಿದರೆ, ಆದರೆ 10ನೇಯವನು ಮಾತ್ರ ಅಂದರೆ 10ರಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಅಜೀರ್ಣದಿಂದ ಆತ ಸಾವನ್ನಪ್ತಾ ಇದ್ದ. ಅಂದರೆ ಅತಿಯಾಗಿರ್ತಕ್ಕಂಥ ಅನುಭೋಗದಿಂದ, ಅತಿಯಾಗಿರ್ತಕ್ಕಂಥ ಒಂದು ತಮ್ಮ ಆಹಾರದ ವರ್ತನೆಗಳಿಂದ ಆಹಾರ ಜೀರ್ಣವಾಗದೇ, ಆಹಾರ ಅಂತಕ್ಕಂಥದ್ದು ಜೀರ್ಣವಾಗದೇ ಪ್ರಾಪಂಚಿಕವಾಗಿರ್ತಕ್ಕಂಥ ಜೀವನದಲ್ಲಿ ಮುಳುಗೋಗಿರ್ತಕ್ಕಂಥವರು ಅವರು ಎಷ್ಟು ಜನ ಸಾಯ್ತಾ ಇದ್ದರು ಅಜೀರ್ಣದಿಂದ, ಅಂದರೆ ಅದರಲ್ಲಿ 10ನೇ ವ್ಯಕ್ತಿ ಆತ ಈ ರೀತಿ ಅವನು ಮರಣವನ್ನು ಹೊಂದಿದ್ದ. ಹೀಗೆ ಈ ವಿಧವಾಗಿರ್ತಕ್ಕಂಥ ಆರ್ಥಿಕವಾಗಿರ್ತಕ್ಕಂಥ ಶೋಷಣೆ, ಈ ವಿಧವಾಗಿರ್ತಕ್ಕಂಥ ಸಾಮಾನ್ಯ ಜನರಲ್ಲಿದ್ದಂತಹ ಒಂದು ಅತೃಪ್ತಿ ಅಂತಕ್ಕಂಥದ್ದು, ಸರ್ಕಾರದ ವಿರುದ್ಧ ಈ ಒಂದು ಪಕ್ಷಪಾತ ನೀತಿಯ ವಿರುದ್ಧ ದಂಗೆ ಹೇಳ್ತಕ್ಕಂಥ ಪ್ರಚೋದನೆ ಉಂಟು ಮಾಡ್ತು. ಯಾವಾಗ ಒಬ್ಬ ವ್ಯಕ್ತಿ ನಿರಂತರವಾಗಿರ್ತಕ್ಕಂಥ ಶೋಷಣೆಗೆ ಒಳಗಾಗ್ತಾನೋ, ಯಾವುದೋ ಒಂದು ಶಕ್ತಿಯಿಂದಲೂ, ಯಾವುದೇ ಒಂದು ಪ್ರಭಾವದಿಂದಲೂ ಅವನು ಇಲ್ಲಿ ಪ್ರತಿಭಟಿಸ್ತಕ್ಕಂತಹ ಒಂದು ಮಾರ್ಗವನ್ನು ಅನುಸರಣೆ ಮಾಡ್ತಾನೆ. ಈ ದೃಷ್ಟಿಯಿಂದ ಇಲ್ಲಿ ಶ್ರೀಸಾಮಾನ್ಯರ ವರ್ಗ ಲೂಯಿ ಮನೆತನದ ವಿರುದ್ಧ ಈ ಒಂದು ತೆರಿಗೆಯನ್ನು ದೋಷಪೂರಿತವಾಗಿರ್ತಕ್ಕಂಥ ತೆರಿಗೆ ನೀತಿ ವಿರುದ್ಧ ಕ್ರಾಂತಿಯನ್ನು ಆರಂಭ ಮಾಡ್ತಾರೆ. ಇದುವೇ 1789 ಫ್ರಾನ್ಸಿನ ಮಹಾಕ್ರಾಂತಿಗೆ ಅದು ಪ್ರಮುಖವಾಗಿರತಕ್ಕಂಥ ಕಾರಣವಾಗಿದೆ. ಸೊ ನಮ್ಮ ಮುಂದಿನ ತರಗತಿಯಲ್ಲಿ ಇನ್ನೂ ಹಲವಾರು ಕಾರಣಗಳಿದೆ, ಅವುಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀವಿ. ಓಕೆ ಮೇಡಮ್, ಇಲ್ಲಿವರೆಗೂ ಕೂಡ ಕೆಲವೊಂದು ಪಾಠಗಳನ್ನು ಅವರು ಎಲ್ಲ ಮುಗಿಸಿದ್ದಾರೆ. ಉಳಿದಿರತಕ್ಕಂಥ ಪಾಠಗಳನ್ನು ನಾನು ಇವತ್ತಿಂದ ಮುಂದುವರಿಸ್ತಾ ಇದ್ದೀನಿ. ಸ್ವಲ್ಪ ಅಧ್ಯಯನದ ಕಡೆ ಸ್ವಲ್ಪ ಗಮನ ಕೊಡಿ. ಓಕೆ ಸೊ ನಮ್ಮ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿ ಮಾಡ್ತೀವಿ. ಥ್ಯಾಂಕ್ ಯು.